ಸಂಗಮೇಶ್ ಅವರೇ ಹೇಳಿ ಎಲ್ಲಿಂದ ಫೋನ್ ಮಾಡ್ತಿರೋದು ಸರ್ ನಾನು ಬಿಜಾಪುರ ಡಿಸ್ಟ್ರಿಕ್ಟ್ ಸರ್ ಏನು ಮಾಡ್ಕೊಂಡಿರೋದು ಏನು ಸರ್ ಕಾಂಪಿಟಿವ್ ಎಕ್ಸಾಮ್ ಟ್ರೈ ಮಾಡ್ತಾನೆ ಸರ್ ಓಕೆ ಎಷ್ಟು ವರ್ಷ ನಿಮಗೆ ನಮಗೆ 26 ಸರ್ 26 ಹಾ ಸರ್ ಅಪ್ಪ ಅಮ್ಮ ಏನು ಮಾಡ್ಕೊಂಡಿದ್ದಾರೆ ಒಕ್ಕಲ್ತನ ಸರ್ ಅಂದ್ರೆ ರೈತ ವೃತ್ತಿ ಹಾ ಸರ್ ಹೇಳಿ ಸಂಗಮೇಶ್ ಅವರೇ ಕಾರ್ಯಕ್ರಮ ನೋಡ್ತಾ ಇರ್ತೀರಾ ಹಾ ಸರ್ ತುಂಬಾ ನೋಡ್ತೀನಿ ಸರ್ ಒಂದು ಯಾವ ತಿಂಗಳು ನೋಡಾತೀನಿ ಸರ್ ಇಕಡೆ ಕಡೆ ಓಕೆ ಏನಿಲ್ಲ ಸರ್ ನಾನು ಪಿಯುಸಿ ಇದ್ದಾಗ ಒಂದು ಹುಡುಗಿನ ಲವ್ ಮಾಡಿದ್ದೆ ಓಕೆ ಅದೆಲ್ಲ ಆಗಿ ಅದೇನು ಹುಡುಗಿನ ಅಂತ ಏನಿಲ್ಲ ಸರ್ ಈ ಕಡೆ ಕಡೆ ಎಲ್ಲ ಹುಡುಗ ಬಿಟ್ಟವ್ರು ನಾನು ಅವ್ರ ನೆನಪಿಲ್ಲ ಏನಿಲ್ಲ ಹ್ಮ್ ನಾನು ಬಟ್ ನಾನು ಇದು ಕಾಂಪಿಟಿವ್ ಎಕ್ಸಾಮ್ ಬಂದು ಪೊಲೀಸ್ ಟ್ರೈ ಮಾಡ್ತಿದ್ದೆ ಓಕೆ ಅದ ಪೊಲೀಸ್ ಟ್ರೈ ಮಾಡ್ಬೇಕಾದ್ರೆ 2017 ರಲ್ಲಿ ನಾನು ಕಾಂಪಿಟಿವ್ ಎಕ್ಸಾಮ್ ಬಂದೆ ಹ್ಮ್ ಅದಾದ ನಂತರದಲ್ಲಿ ನಮ್ಮ ಪೊಲೀಸ್ ಸೆಲೆಕ್ಷನ್ ಆಯ್ತು ಸರ್ ಆದ್ರೆ 1:5 ಫಿಸಿಕಲ್ ಅಂತ ಸರ್ ಮೊದಲ ಓಕೆ ಅದಾಯ್ತು ಒಂದ್ 2-3 ಸರ್ ನನ್ನ ಫಿಸಿಕಲ್ ಎಲ್ಲ ಆಗಿ ಸರ್ ಹ್ಮ್ ಬಟ್ ಫೈನಲ್ ಮೇಟ್ ನಲ್ಲಿ ಹೋಗ್ತಾ ಇತ್ತು ಹ್ಮ್ ಇಕ್ಕಾಡಿಕ ಸರ್ ಎಲ್ಲ ಆಯ್ತು ಎಕ್ಸಾಮ್ ನಾನು 80 ತನ ಮಾಡ್ತಿದ್ದೆ ಆದ್ರೆ ಫಿಸಿಕಲ್ ಆಗ್ತಾ ಇಲ್ಲ ಹ್ಮ್ ಅಂದ್ರೆ ಈ ನನ್ಕಿಂತ ಇಕ್ಕಡ ಬಂದರಲ್ಲ ಆಗ್ತಾ ಹೋಗ್ತಾ ಇದಾರ ನಮ್ ಜೋಡಿ ರೂಮ್ಮೇಟ್ ಇದ್ದಾರಲ್ಲ ಓಕೆ ಅಂದ್ರೆ ನನ್ಕಿಂತ ಇಕ್ಕಡ ಬಂದರಲ್ಲ ಅನ್ಕೆ ಜೂನಿಯರ್ ಎಲ್ಲ ಹೋಗ್ತಾ ಇದಾರ ಹ್ಮ್ ಅದೇ ಸರ್ ಏನ್ ಆಗ್ತಾ ಇಲ್ಲ ಅದೇ ಸಂಬಂಧಿ ಅಂದ್ರೆ ಲಾಸ್ಟ್ ಏಜ್ ಬೇರೆ 20 ತನ ಅಷ್ಟೇ ಇರ್ತದ ಪೊಲೀಸ್ ಇದ್ದ ಓಕೆ ಸರ್ ಸ್ವಲ್ಪ ಮನುಷ್ಯ ಅಂದ್ರೆ ನಾ ಇಷ್ಟೆಲ್ಲ ಪ್ರಯತ್ನ ಮಾಡಿ ಡಿನ್ನರ್ ಏನಿಂಗ್ ಮಾಡ್ತೀನಿ ಸರ್ ಎಲ್ಲ ಮಾಡ್ತೀನಿ ಆದ್ರೆ ಸ್ವಲ್ಪ ನಮ್ ಫಿಸಿಕಲ್ ವರ್ಕ್ ಫೇಲ್ ಆಗ್ತದೆ ಎಕ್ಸಾಮ್ ಎಲ್ಲ ಆಗತ್ತಾ ಹ್ಮ್ ಬಟ್ ಫಿಸಿಕಲ್ ಸ್ವಲ್ಪ ಸಮಸ್ಯೆ ಹಿಡಿದು ಅದ್ ದಿನ ಪ್ರಾಕ್ಟೀಸ್ ಮಾಡಿದ ಸಹ ಫೇಲ್ ಆಗ್ತಾ ಇದೆ ಸ್ವಲ್ಪ ಜಸ್ಟ್ ಮಿಸ್ ಆಗಿದ್ರೊಳಗ ಓಕೆ ಸರ್ ಮತ್ತೆ ಇವಾಗ ಬರ್ತಿದ್ದೀನಿ ಮೊನ್ನೆ ಸಿವಿಲ್ ಬಿಟ್ಟಿದ್ದಾಗ ಹ್ಮ್ ರಿಸಲ್ಟ್ ಚಲೋ ಆಗಿದೆ ಪ್ರಯತ್ನ ಮಾಡ್ತಾ ಇದೀನಿ ಪ್ರಾಕ್ಟೀಸ್ ನಲ್ಲಿ ಕೂಡ ಫಿಸಿಕಲ್ ಓಕೆ ಅದೇ ಸ್ವಲ್ಪ ಅಂದ್ರೆ ಒಟ್ಟು ನಾ ಅನ್ಕೊಂಡಿದ್ ನಮ್ ಜಾಬ್ ಅಂದ್ರೆ ಟ್ಯಾಲೆಂಟ್ ಇದ್ದೇವಲ್ಲ ನಮ್ಕಿಂತ ಇದ್ರ ಸಕ್ಕೆ ಹೋಗ್ಬಿಟ್ರು ನಮ್ ಜೋಡಿನ ಎಲ್ಲ ರೂಮೆಂಟ್ ಇದ್ದವ್ರು ನಮ್ ಜೋಡ್ ಕಲಿ ಎಲ್ಲ ಕಲ್ಕೊಂಡವ್ರ ಸಕ್ಕೆ ಹೋಗ್ಬಿಟ್ರು ಅವ್ರ ಓಕೆ ಅದೇ ಸರ್ ಸ್ವಲ್ಪ ನಮ್ ನೋಡಿ ಏನಾಗತ್ತ ಏನಿಲ್ಲ ಅಂತ ಹೇಳಿ ಲಾಸ್ಟ್ ಏಜ್ ಬೇರೆ ಬಂದ್ ಬಿಡ್ತಲ್ಲ ಅಂದ್ರೆ ಎಲ್ಲ ಎಲ್ಲರಿಗೂ ಓದ ಟಫ್ ಅರೆ ನಮ್ಗೆ ಫಿಸಿಕಲ್ ಟಫ್ ಆಗ್ಬಿಟ್ಟಿದೆ ಓಕೆ ವೆಲ್ ಈಗ ನಿಮ್ಮ ಪ್ರಶ್ನೆ ಇರೋದು ಬಹುಶಃ ನನ್ನ ಪ್ರಯತ್ನವನ್ನು ನಷ್ಟು ಮಾಡ್ತಾ ಇದ್ದೀನಿ ಹಾಗೂ ಇಲ್ಲಿ ತೀರಾ ಇನ್ನೊಂದು ನೋವು ಕೊಡ್ತಾ ಇರೋ ವಿಚಾರ ಅಂದ್ರೆ ನಿಮಗಿಂತ ಹಿಂದೆ ಬಂದವರು ತೆಗೆದುಕೊಳ್ಳೋದಿಕ್ಕೆ ಸಫಲರಾಗಿದ್ದಾರೆ ಬಟ್ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತ ಅಂದ್ರೆ ಆ ಫಿಸಿಕಲ್ ವಿಚಾರ ಅಥವಾ ಈಗ ನೀವು ಲಿಖಿತವಾಗಿ ಬರೆಯುವ ಆ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ತಾ ಇದ್ದೀರಾ ಬಟ್ ಫಿಸಿಕಲ್ ಅಂತ ಬಂದಾಗ ಏನು ನಿಮ್ಮ ಹೈಟ್ ಮ್ಯಾಚ್ ಆಗ್ತಿಲ್ಲ ಅಂತಲ್ಲ ಒಂದ್ ಮನಿ ಸರ್ ಫೇಲ್ ಆಯ್ತಲ್ಲ ಆ ಫೇಲ್ ಮರ್ದಿನ ರನ್ನಿಂಗ್ ಸ್ಟಾರ್ಟ್ ಮಾಡಿದೆ ರನ್ನಿಂಗ್ ಸ್ಟಾರ್ಟ್ ಮಾಡಿದೆ ಈ ಕಡೆ ಎಕ್ಸಾಮ್ ಓದ್ತಾ ಇದೆ ಓಕೆ ಇವಾಗಿನ ಪ್ರಾಬ್ಲಮ್ ಇಲ್ಲ ಆದ್ರೂ ಸ್ವಲ್ಪ ಅಂದ್ರೆ ಅಂದ್ರೆ ಹೋಗ್ತಾರಲ್ಲ ಹಿಂದಿನಲ್ಲ ಹೋದ್ರು ನಿಮ್ಗೆ ಏನಾಗಿದೆ ಮನ್ಯಾಗ ಸ್ವಲ್ಪ ಅಂದ್ರೆ ಅಷ್ಟೊಂದು ಇದಿಲ್ಲ ಸರ್ ನಮ್ಮ ಪರಿಸ್ಥಿತಿ ಅಪ್ಪ ಕೂಡ ಅವರು ಇನ್ನು ಎಷ್ಟು ನಾವು ಓದ್ತೇನೆ ನಿನ್ ಕೈಲಿ ಆಗಲ್ಲ ಸುಮ್ನೆ ಬಂದ್ಬಿಡ ನಮಗೂ ಹೆಲ್ಪ್ ಆದಂಗ ಆಗತ್ತ ಇಲ್ಲೆಲ್ಲ ನಮಗೂ ತ್ರಾಸ ಆಗತ್ತ ನೀರ್ ಹಾಸೋದೆಲ್ಲ ಅಂತೇಳಿ ಓಕೆ ಬಟ್ ನಾನು ನಿಮ್ಮನ್ನು ಕೇಳ್ತೀನಿ ಈಗ ನಿಮ್ಮ ಸಮಯ ಮುಗಿಲಿಕ್ಕೆ ಇನ್ನೊಂದು ವರ್ಷ ಇದೆಯಾ ಈಗ ನೀವು 26 ಅಂದ್ರೆ ನಿಮ್ಗೆ ಇನ್ನು 2 ವರ್ಷ ಇದೆ ಇನ್ನೊಂದು ವರ್ಷ ಇದೆ ಓಕೆ ನಿಮ್ಗೆ ಅನ್ಸುತ್ತಾ ಇವತ್ತು ನೀವು ಶುರು ಮಾಡಿರುವ ಈ ಪ್ರಯತ್ನ ಅಥವಾ ಈ ತರಬೇತಿ ಈಗ ನೀವು ಹೇಳಿದ್ರೆ ಅಲ್ಲಿ ಓಡ್ಲಿಕ್ಕೆ ನಾನು ಶುರು ಮಾಡಿದ್ದೀನಿ ಅಂತ ಈ ಬರುವ ಮುಂದಿನ ಅವಕಾಶದಲ್ಲಿ ನಾನು ಖಂಡಿತ ಗೆಲ್ತೀನಿ ಅಂತ ನಿಮ್ಗೆ ಅನ್ಸುತ್ತಾ ನನಗೆ ಅನ್ಸ ಸರ್ ನಾನು ಅವಾಗಾರು ಅನ್ಕೊಂಡಿದ್ದೆ ನನ್ನ ಮನೆ ಸರಿ ಆಗ್ಬೇಕಾರೆ ಸರ್ ಅವಾಗಾರು ನಾನು 100% ಸರ್ ನಂದು ಲಿಸ್ಟ್ ಅದು ರ್ಯಾಂಕ್ ಉಳ್ಕೊಂಡು ಅನ್ಕೊಂಡಿದ್ದೆ ಸರ್ ಅಂದ್ರೆ 80 ಬೇರೆ ಆಗಿತ್ತಲ್ಲ ಒಂದು ಪರ್ಸೆಂಟೇಜ್ ಪ್ರಯತ್ನ ಮಾಡಿದೆ ಸರ್ ಪ್ರಯತ್ನ ಹೌದಪ್ಪ ಪ್ರಯತ್ನ ಮಾಡಲ ಅಂತ ಅನ್ನಲ್ಲ ಏನಿಲ್ಲ ಸರ್ ಟ್ರೈ ಮಾಡಿದ ಆರು ಜಸ್ಟ್ ಇದಾಗಿತ್ತಲ್ಲ ಅದು ಹಿಂಗಾಗಿ ಸ್ವಲ್ಪ ಸಮಸ್ಯೆ ಆಗಿ ಈಗ ಮತ್ತೆ ಓದಿ ಸ್ವಲ್ಪ ಮನ್ಸಿಗೆ ಇದಾಗಿ ಸ್ಟಾಪ್ ಮಾಡಿದ್ ಸರ್ ಆದ್ರೆ ಮತ್ತೆ ಮಾಡ ಇದು ಕನ್ಫರ್ಮ್ ಆದ್ರೆ ಮತ್ತೆ ಓದ್ಬೇಕಂತ ಅನ್ಕೊಂಡಿದ್ ಸರ್ ಓಕೆ ನಾನು ಈ ಸಮಯದಲ್ಲಿ ಒಂದಷ್ಟು ವಿಚಾರಗಳನ್ನ ತಿಳಿಸ್ತೀನಿ ಬಹುಶಃ ಅದು ನಿಮಗೆ ಕೊಂಚ ಕಹಿ ಅನಿಸಿದ್ರೂ ಕೂಡ ಅದು ಸತ್ಯ ನೀವು ಅದನ್ನು ಅನುಸರಿಸಬೇಕಾಗುತ್ತೆ ನೋಡಿ ಮೊದಲನೇದಾಗಿ ಹೇಳ್ತೀನಿ ನೀವು ಇಂತಹ ದೊಡ್ಡದೊಂದು ನಿರ್ಧಾರ ತಗೊಂಡಿದ್ದೀರಾ ಸಿ ನಿಮ್ಮ ಹುಟ್ಟು ಗುಡಿಸಿನಲ್ಲೇ ಆದರೂ ಕೂಡ ಬಡತನದಲ್ಲೇ ಆದರೂ ಕೂಡ ಬಟ್ ನಿಮ್ಮ ಗುರಿ ಇಷ್ಟು ಶ್ರೇಷ್ಠವಾಗಿದೆ ಅನ್ನೋದೇ ಮೊದಲನೇ ಸಿಹಿ ವಿಚಾರ ಆ್ಯಂಡ್ ನಿಮ್ಮ ಬಗ್ಗೆ ನಮಗೆ ಹೆಮ್ಮೆ ಬರುವಂಥದ್ದೇ ಅದೊಂದು ವಿಚಾರಕ್ಕೆ ಯಾಕಂದ್ರೆ ಎಷ್ಟೋ ಪ್ರತಿಭೆಗಳು ನಾನು ಗುಡಿಸಲಲ್ಲಿ ಹುಟ್ಟಿದೆ ನಾನು ಬಡತನದಲ್ಲಿ ಹುಟ್ಟಿದೆ ನನ್ನ ಮನೆಯಲ್ಲಿ ಸಪೋರ್ಟ್ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಎಷ್ಟೋ ಪ್ರತಿಭೆಗಳು ಗುಡಿಸಲಲ್ಲೇ ಸ್ಮಶಾನ ಆಗೋದು ಆದರೆ ನೀವು ಹಾಗೆ ಮಾಡ್ಕೊಳ್ಳಿಲ್ಲ
ಅಂಡ್ ನೀವು ಪ್ರಯತ್ನ ಮಾಡುದ್ರಿ ಅದೊಂದು ಸರ ನಮ್ಮ ಅಪ್ಪ ನಮ್ಮ ಅವರೇ ಸರ ನೀನ್ ಏನಾಗಪ್ಪ ಅಂದ್ರೆ ನಮ್ಮ ಸ್ವಲ್ಪ ಬರ್ತನ ಪರಿಸ್ಥಿತಿ ಅದ್ರೂ ನಮ್ಮ ಅಪ್ಪ ನಮ್ಮ ಅವ್ರೇನು ಸಾಲಿ ಕಲಿತಲ್ಲವರು ಒಕ್ಕಲತನ ಮಾಡ್ಕೊತಾನೆ ಬಂದಿದ್ದು ಅವ್ರ ಸಾಲ ಅಂದ್ರೆ ಗೊತ್ತಿಲ್ಲ ಸರ ಅದ್ರಲ್ಲೂ ಈ ನೌಕರಿ ಅನ್ನೋದು ಅಂದ್ರೆ ಅವ್ರಿಗೆ ನಮ್ಮ ಅಂದ್ರೆ ಮನೆತನಿಗೆ ಯಾರಿಗೆ ನೌಕರಿ ಅನ್ನೋದಿಲ್ಲ ಒಟ್ಟು ಒಕ್ಕಲತನ ಮಾಡೋರವರ ನಮ್ಮಪ್ಪರ್ದೇನ್ರಿ ಅಂದ್ರೆ ಒಬ್ಬ ಒಬ್ಬನೇ ಮಗ ಸರ್ ನಮ್ಮಪ್ಪರಿಗೆ ಹಿಂಗಾಗಿ ಸುಮ್ಮನೆ ನಮ್ ತರ ನೀವು ಕಷ್ಟ ಪಡ್ಬೇಡ ನೀವ್ ಒಬ್ರು ಓದು ಕರೆಕ್ಟ್ ಆಗಿ ಓದು ನಿಮ್ಗೆ ಏನ್ ಬೇಕೆಲ್ಲ ಕೇಳಿ ಅಂತ ಎಲ್ಲ ಸಪೋರ್ಟ್ ಸರ್ ಮನೆಯೊಳಗೆ ಹಂಗೇನಿಲ್ಲ ಇಲ್ಲಿ ನನಗೆ ಬಹಳ ಮುಖ್ಯವಾಗಿ ಒಂದು ಪ್ರಶ್ನೆ ಇದೆ ಕೇಳಿಸ್ಕೊಳ್ಳಿ ನಿಮಗೆ ಪ್ರಯತ್ನದ ಜೊತೆಗೆ ಒಂದಷ್ಟು ಅಜ್ಞಾನವನ್ನು ತುಂಬಿಕೊಂಡ್ಬಿಟ್ಟಿದ್ದೀರಾ ನಿಮ್ಮ ತಲೆಯಲ್ಲಿ ಈ ಒಕ್ಕಲುತನದಲ್ಲಿ ಕಷ್ಟ ಇದೆ ಈಗ ನೀವು ಪೊಲೀಸ್ ಆದ ಮಾತ್ರಕ್ಕೆ ನಿಮಗೆ ಕೂರಿಸ್ಬಿಟ್ಟು ಸಂಬಳ ಕೊಡ್ತಾರಾ ಅರೆ ಸರ್ ನಿಮ್ಮ ಅಪ್ಪನ ಆಸೆ ಅಂದಾಗ ನೀವು ಖಂಡಿತ ಈಡೇರಿಸಿ ನನ್ನ ಮಾತು ಅದ್ರ ಬಗ್ಗೆ ಅಲ್ಲ ಒಕ್ಕಲುತನ ನಾವೆಲ್ಲರೂ ಬರೀ ಒಕ್ಕಲುತನ ಮಾಡ್ಕೊಂಡು ಬಂದು ನೀನೊಂದು ಕೆಲಸ ಇಡಿ ಅಂದ್ರೆ ಖಂಡಿತ ಅದಕ್ಕೆ ಬೇರೆ ರೀತಿಯ ಅರ್ಥ ಇದೆ ಅದು ನಿಮ್ಮ ಆಸೆಯಿಂದ ಆಗ್ಬೇಕು ಹೊರತು ಇನ್ಯಾರ್ದೋ ಆಸೆಯಿಂದ ಅಲ್ಲ ವಾಸ್ತವವಾಗಿ ಆ ಕೆಲಸಕ್ಕೆ ಬೇಕಾಗಿರ್ತಕ್ಕಂಥ ಅಷ್ಟು ಅರ್ಹತೆಗಳಲ್ಲಿ ಯಾವುದೋ ಒಂದು ಚಿಕ್ಕದ್ರಕ್ಕೆ ಫೇಲ್ ಆದ್ರೂ ಕೂಡ ನೀನು ಅದಕ್ಕೆ ಅನರ್ಹ ಅಂತಲೇ ಅರ್ಥ ತಾನೇ ಇವನ್ ನೀವು 28 ವರ್ಷ ಅಥವಾ 2 ವರ್ಷ ಮಾಡಿಯೂ ಕೂಡ ಅದೊಂದ್ರಲ್ಲಿ ವಿಫಲವಾದ್ರೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಆ ನಂತರ ನೀನು ಈ ಇಷ್ಟು ಸಮಯವನ್ನ ವ್ಯರ್ಥ ಮಾಡ್ಕೊಂಡು ಬಿಟ್ಟೆ ಅಂತ ಯಾಕಂದ್ರೆ ಈ ಹಿಂದೆನೆ ನಿಮಗೆ ಅನ್ಸ್ಬೇಕಿತ್ತು ಸಿ ಒಂದು ಮೊದಲನೇದಾಗಿ ಈ ಸೋಲು ಗೆಲುವು ಇದೆಲ್ಲದರಿಂದ ಆಚೆ ಇಟ್ಟು ನಾನು ನಿನ್ನ ಮಾತಾಡಿಸ್ಲಿಕ್ಕೆ ಇಷ್ಟಪಡ್ತೀನಿ ಇನ್ನೊಬ್ರು ಯಾರೋ ನಮ್ಮ ಮುಂದೆ ಗೆಲ್ತಾ ಇದ್ದಾರೆ ಅಂದ್ರೆ ಅದರ ಅರ್ಥ ಅವ್ರು ದುಡ್ಡು ಕೊಟ್ಟಿದ್ದಾರೆ ಅದೆಲ್ಲದಕ್ಕೂ ಮೀರಿ ನಮಗಿಂತ ಒಂದು ಹೆಜ್ಜೆ ಹೆಚ್ಚು ಅವರು ಪ್ರಯತ್ನ ಮಾಡಿದ್ದಾರೆ ಅಂತಾನೆ ಅರ್ಥ ತಾನೆ ಮತ್ತೆ ಅವರು ಅದಕ್ಕೆ ಅರ್ಹರಿದ್ದಾರೆ ಅನ್ನೋದು ಅರ್ಥ ತಾನೆ ನಾವು ನಮ್ಮ ನ್ಯೂನ್ಯತೆಗಳನ್ನು ಒಪ್ಪಿಕೊಳ್ಬೇಕಂತೆ ಮೊದಲು ಸರ್ ಇವತ್ತು ನಾನು ಮಾಡ್ತಾ ಇರೋದು ಒಂದು ಕೆಲಸ ನನ್ನ ಚಪ್ಪಲಿ ಕಿತ್ತೋದ್ರೆ ನಾನು ಮನೆ ಒಳಗಡೆ ಇಟ್ಕೊಳಲ್ಲ ರೋಡ್ ಸೈಡಲ್ಲಿ ಚಪ್ಪಲಿ ಒಲಿಯೋನ ಹತ್ರನೇ ಚಪ್ಪಲಿ ಹೊಲಿಸೋದು ಅದರ ಅರ್ಥ ಅವನದು ಒಂದು ಕೆಲಸವೇ ಆದರೆ ಆ ಚಪ್ಪಲಿ ಒಲಿಯೋನ್ ನನ್ನ ಕೆಲಸ ಮಾಡ್ಲಿಕ್ಕಾಗಲ್ಲ ನಾನು ನನ್ನ ಕೆಲಸವನ್ನ ಆತ ಮಾಡ್ಲಿಕ್ಕಾಗಲ್ಲ ಅಥವಾ ಅವನ ಕೆಲಸವನ್ನ ಸಿ ನಾನು ಮಾಡ್ಬೋದೇನೋ ಬಟ್ ನನಗೆ ಇಷ್ಟ ಇಲ್ಲ ಅರ್ಥಾತ್ ನಿಮ್ಮ ಆಸಕ್ತಿ ಹಾಗೂ ನಿಮಗೆ ಅರ್ಹತೆ ಇದ್ದಾಗ ಆ ಕೆಲಸ ನಿಮಗೆ ಒದಗಿ ಬರ್ತವೆ ನಿಮಗೆ ಆಸಕ್ತಿ ಇದೆ ಬಟ್ ಇಲ್ಲೋ ಒಂದು ಕಡೆ ಅದನ್ನು ಪಡ್ಕೊಳ್ಳೋದಿಕ್ಕೆ ವಿಫಲ ಬೇಕಾಗುವಷ್ಟು ಕೊಂಚ ಅರ್ಹತೆ ಪೂರ್ಣವಾಗುತ್ತಿಲ್ಲ ಅಂದ್ರೆ ಅದು ಸುಖ ಸುಮ್ಮನೆ ನಿಮ್ಮ ಸಮಯ ವ್ಯರ್ಥ ಆಗುತ್ತೆ ಅಂತ ನೀವು ಅಂದ್ಕೊಳ್ಬೇಕಷ್ಟೇ ಸಮಯ ವ್ಯರ್ಥ ಆಗ ಸರ್ ಅಂದ್ರೆ ನಮ್ಗೆ ಅಂದ್ರೆ ಸರ ಅಂದ್ರೆ ಜಸ್ಟ್ ಒಂದು 3 ತಿಂಗಳ ನಾಟಿ ಬಂದೆ ಆ ಹುಡುಗರೆಲ್ಲ ಮೂವ್ಮೆಂಟ್ ಇರ್ತಾರಲ್ಲ ಸರ್ ಹೋಗ್ಬಿಟ್ರೆ ಅವರು ಅದಾದ ನಂತರದಲ್ಲಿ ನಮ್ಗೆ ಎಕ್ಸಾಮ್ ಎಷ್ಟು ಎಕ್ಸಾಮ್ ಅವ್ರಿಗೆಲ್ಲ ಎಕ್ಸಾಮ್ ಟಫ್ ಬರ್ರಿ ಸರ್ ಗೌರ್ಮೆಂಟ್ ಇದ್ದಾರೆ ಎಕ್ಸಾಮ್ ಟಫ್ ಹೆಂಗ್ರಿ ಎಕ್ಸಾಮ್ ಅನ್ನೋ ನನ್ನೇ ಕೇಳ್ತಿದ್ರು ಅವ್ರು ಹೋದ್ಮೇಲೆ ಇಕ್ಕಟ್ಟು ಏನಂದ್ರೆ ಇವನ ಕಡೆ ಏನಾಗುತ್ತೆ ಒಂಥರ ಏನೋ ಮಾತಾಡಿ ಹೋಗ್ಬಿಟ್ರಲ್ಲ ಅದೇ ಸ್ವಲ್ಪ ಸಮಸ್ಯೆ ಸೊ ದಯವಿಟ್ಟು ಈ ರೀತಿ ಕನಸನ್ನು ಸಿ ನೀವು ಪೊಲೀಸ್ ಆಗ್ತಿರೋ ಬಿಡ್ತಿರೋ ಸರ್ ಮೊದಲು ಈ ಜಗತ್ತಿನ ನಿಂದನೆಗಳನ್ನು ಎಲ್ಲಿ ಇಡಬೇಕು ಅಲ್ಲಿ ಇಡುವಂಥದ್ದ ಮೊದಲು ಈ ಜ್ಞಾನವನ್ನು ತಲೆಗೆ ತುಂಬಿಕೊಳ್ಳಿ ನೀವು ಮನೆಗೆ ಹೋಗಿ ಒಕ್ಕಲುತನ ಮಾಡಿದ್ರೂ ಕೂಡ ಅಲ್ಲಿ ಯಾರೋ ಹೇಳಿದ್ದಾರೆ ಇವನು ಏನೋ ಆಗ್ತೀನಿ ಅಂತ ಸಿಟಿಗೆ ಹೋಗಿದ್ದ ಏನೋ ಆಗ್ತೀನಿ ಅಂತ ಹೋಗಿದ್ದ ಮತ್ತೆ ಬಂದು ಇಲ್ಲೇ ಕೆಲಸ ಮಾಡ್ತಿದ್ದಾನೆ ಅಂತ ಅಲ್ಲೂ ಅಂತಾರೆ ಈ ನಿಂದನೆಗಳು ನೀವು ಪೊಲೀಸ್ಗೆ ಹೋದ್ರೂ ಇದಾವೆ ಒಕ್ಕಲುತನಕ್ಕೆ ಬಂದರೂ ಇದಾವೆ ಅರ್ಥಾತ್ ಈ ನಿಂದನೆಗಳಿಂದ ಒಬ್ಬ ಮನುಷ್ಯನಾಗಿ ಹುಟ್ಟಿದವನು ಹೊರತಲ್ಲ ಮೊದಲು ನೀವು ಮಾನಸಿಕವಾಗಿ ತಯಾರಾಗಬೇಕಾಗಿರೋದು ಈ ಕೆಲಸ ಸಿಕ್ಕರೆ ನಾನು ಎಷ್ಟು ಖುಷಿ ಪಡ್ತೀನೋ ಸಿಗದೇ ಹೋದರೂ ಕೂಡ ನಾನು ಅದಕ್ಕೆ ತಲೆಬಾಗ್ತೀನಿ ಈ ಮನಸ್ಥಿತಿಯನ್ನು ಬೆಳೆಸ್ಕೊಳ್ಳಿ ಈಗ ಭಗವಂತ ನಾನು ಹೇಳ್ತೀನಲ್ಲ ಸರ್ ಈ ಕರ್ಮಫಲದ ಬಗ್ಗೆ ಭಗವದ್ಗೀತೆಯಲ್ಲಿ ಒಂದು ಸ್ಪಷ್ಟ ಮಾತಿದೆ ಸಾಮಾನ್ಯವಾಗಿ ಕರ್ಮಣ್ಯವಾಧಿಕಾರಸ್ತೆ ಅದರ ಅರ್ಥ ಸಿ ಅಲ್ಲೊಂದು ಮಾತಿದೆ ನೀನ್ ಕೆಲಸ ಮಾಡು ಫಲವನ್ನು ನಿರೀಕ್ಷೆ ಮಾಡಬೇಡ ಇದನ್ನ ತುಂಬಾ ಜನ ತಪ್ಪಾಗಿ ತಿಳ್ಕೊಂಡಿದ್ದಾರೆ ಶ್ರೀಕೃಷ್ಣ ಹೇಳಿದ್ದು ಫಲವನ್ನು ನಿರೀಕ್ಷೆ ಮಾಡಬೇಡ ಅಂತಲ್ಲ ನಿನ್ನ ಕೆಲಸವನ್ನ ಇನ್ನೆಲ್ಲರಿಗಿಂತ ಅದ್ಭುತವಾಗಿ ಮಾಡು ಬಟ್ ಇದೇ ಬೇಕು ಅದೇ ಬೇಕು ಅಂತ ಕೂತ್ಕೊಳ್ಬೇಡ ಅದು ನಿನ್ನ ದುಃಖಕ್ಕೆ ಕಾರಣವಾಗುತ್ತೆ ಇವತ್ತು ಕೇವಲ ನಿನ್ನ ಕೆಲಸವನ್ನ ಅಷ್ಟು ಅದ್ಭುತವಾಗಿ ಮಾಡಿದೀಯ ಅನ್ನೋ ನಿನಗೆ ನಂಬಿಕೆ ಇದ್ರೆ ಅದು ಬರ್ಲಿ ಬರ್ದನೇ ಇರ್ಲಿ ಇವನ್ ಇದು ಬರ್ಲಿಲ್ಲ ಅಂದ್ರೆ ನಿನ್ನ ಬದುಕೇನು ಅಂತೀಯಲ್ಲ ಇದಕ್ಕೂ ಮೀರಿದ ಯಾವುದೋ ಒಂದು ಕೆಲಸವನ್ನ ತಗೊಂಡು ನಿನ್ನ ಬದುಕನ್ನು ನೀನ್ ಕಟ್ಕೊಳ್ತೀಯ ಬಟ್ ನಿನ್ನಲ್ಲಿರೋ ಸಮಸ್ಯೆ ಏನು ಇನ್ ಯಾರ್ದೋ ಕನಸನ್ನ ಈಡೇರಿಸ್ಲಿಕ್ಕಾಗ್ಲಿಲ್ಲ ಅಥವಾ ಇನ್ ಯಾರೋ ಮಾಡ್ತಾ ಇರೋದನ್ನ ನಾನು ಮಾಡಕ್ ಆಗ್ತಾ ಇಲ್ಲ ಬಟ್ ನೀವು ಮಾಡ್ಬೇಕಾಗಿರೋದನ್ನ ನಿಮ್ಮ ಸಾಮರ್ಥ್ಯ ಏನು ನೀವೇನು ಮಾಡ್ಬೋದು ನೀವು ಯಾವುದ್ರಲ್ಲಿ ಅತ್ಯಂತ ಶ್ರೇಷ್ಠವಾಗಿ ಬೆಳಿಬಹುದು ಇದರ ವಿಚಾರಗಳು ಗೊತ್ತಿಲ್ಲದೆ ಹೋದ್ರೆ ಸುಮ್ಮನೆ ನೀರಲ್ಲಿ ಹೋಮ ಮಾಡ್ದಂಗೆ ಆಗ್ಬಿಡುತ್ತೆ ನಮ್ಮ ಅಷ್ಟು ಪ್ರಯತ್ನಗಳು ಇವನ್ ನೀವು ಇನ್ನೂ 2 ವರ್ಷ ಮಾಡಿದ್ರು ಕೂಡ ಅದೊಂದು ವಿಚಾರದಲ್ಲಿ ಪಾಸ್ ಆಗುತ್ತಿಲ್ಲ ಅಂದ್ರೆ ಈ 2 ವರ್ಷ ಸುಮ್ಮನೆ ವ್ಯರ್ಥ ತಾನೇ
ನೋಡಿ, ನಿಮ್ಮ ಪ್ರಯತ್ನದ ಬಗ್ಗೆ ನಿಮಗೆ ಹೆಮ್ಮೆ ಇರಲಿ, ಆದ್ರೆ ಇವತ್ತೇ ಕೂತೊಂದು ನಿರ್ಧಾರ ತಗೊಳ್ಳಿ. ಸರಿ, ನಾನು ಏನೋ ಆಸೆ ಪಟ್ಟೆ ಅಥವಾ ನಮ್ಮ ಅಪ್ಪನ ಆಸೆನೋ ಅದನ್ನ ಈಡೇರಿಸ್ಲಿಕ್ಕೆ ಹೊರಟೆ, ಬಟ್ ಅದು ನನ್ನಿಂದ ಸಾಧ್ಯನೋ ಇಲ್ವೋ ಗೊತ್ತಿಳ್ಕೊಬೇಕು. ಈಗ ಒಬ್ಬ ಮನೆಯಲ್ಲಿ ಶ್ರೇಷ್ಠ ನಟ ಇದ್ದ ಮಾತ್ರಕ್ಕೆ ಇಡೀ ಮನೆಯವರೆಲ್ಲ ಮೊಮ್ಮಕ್ಕಳೆಲ್ಲ ಶ್ರೇಷ್ಠ ನಟರಾಗ್ಲಿಕ್ಕಾಗಲ್ಲ. ಅರ್ಥಾತ್ ಅವರವರ ವೈವಿಧ್ಯತೆಗಳು, ನಿಮ್ಮ ಅಪ್ಪನ ರೀತಿ ಮೂಗಿರ್ಬೋದು, ನಿಮ್ಮ ಅಪ್ಪನ ರೀತಿಯ ಮುಖ ಲಕ್ಷಣ ಇರ್ಬೋದು, ಬಟ್ ನಿಮ್ಮ ಅಪ್ಪನ ಸಾಮರ್ಥ್ಯವೇ ಬೇರೆ, ನಿನ್ನ ಸಾಮರ್ಥ್ಯವೇ ಬೇರೆ. ಜೀವ ವೈವಿಧ್ಯತೆ ಅಂತ ಕರಿತೀವಿ ಇದಕ್ಕೆ. ಹಾಗಾಗಿ ನಾನು ಹೇಳುವಂಥದ್ದು, ಎಷ್ಟು ದಿನ ಪ್ರಯತ್ನ ಮಾಡಿದ್ದೀರಾ ಹಾಗೂ ನಿಮ್ಗೆ ಅನಿಸ್ತಾ ಇದೆ ನಾನು ಮುಂದಿನ ಸತಿನೂ ಮಾಡಬೇಕು ಅಂತ, ಅದು ನಿಮಗೆ ಬಿಟ್ಟಿದ್ದು. ಆಮೇಲೆ ಆಗ್ಲಿಲ್ಲ ಅಂತ ದುಃಖ ಪಡಂಗಿಲ್ಲ. ಸರಿ, ನಾನು ಈ ಇಷ್ಟು ವರ್ಷ ಪ್ರಯತ್ನ ಮಾಡಿದೆ, ನನ್ನ ಕೈಲಿ ಯಾಕೆ ಆಗ್ತಿಲ್ಲ, ಇದು ನಿಜಕ್ಕೂ ನಾನು ನೀರಲ್ಲಿ ಹೋಮ ಮಾಡ್ತಾ ಇದ್ದೀನಿ, ನೀರಿನ ಮೇಲೆ ಹೋಮ ಮಾಡ್ತಾ ಇದ್ದೀನಿ, ಅರ್ಥಾತ್ ಸುಮ್ಮನೆ ಸಮಯ ವ್ಯರ್ಥ ಮಾಡ್ಕೊಳ್ತಾ ಇದ್ದೀನಿ, ಯಾವುದು ಈ ಸುಳ್ಳು ಅಥವಾ ನೀನಲ್ಲದ ವಿಚಾರವನ್ನ ನೀನು ಆಗಬೇಕು ಅಂತ ಪ್ರಯತ್ನ ಮಾಡೋದೇ ದೊಡ್ಡ ಮೂರ್ಖತನ, ಹೌದಲ್ವಾ? ಅದು ನಿನ್ ಸಿ ಒಬ್ಬ ಕ್ರಿಕೆಟ್ ಆಟಗಾರನನ್ನು ನೋಡಿ ಏನು ಅದ್ಭುತವಾಗಿ ಆಡ್ತಂದ್ರೆ ಇವನು ಅಂತ ಅಂದ್ಕೊಳ್ಬಹುದು, ಬಟ್ ಅವನ ಸಾಮರ್ಥ್ಯ ಅದು, ಬಟ್ ನನ್ನ ಸಾಮರ್ಥ್ಯ ಬೇರೆ, ನಾನು ನೋಡಿ ಖುಷಿ ಪಡ್ಬೋದು ಅಷ್ಟೇ. ಈಗ ಒಬ್ಬ ಹಾಡೋನನ್ನ ನೋಡಿ ಖುಷಿ ಪಡುವುದು ಬೇರೆ, ಅಸೂಹೆ ಪಡುವುದು ಬೇರೆ. ಹಾಗಾಗಿ ದಯವಿಟ್ಟು ನಿನ್ನ ಮುಂದೆ ಯಾರು ಹೋಗ್ತಾ ಇದ್ದಾರೆ ಅದು ಬೇಕಾಗಿಲ್ಲ, ಯಾಕಂದ್ರೆ ನಿನ್ನ ಹಿಂದೆನೂ ತುಂಬಾ ಜನ ಇದ್ದಾರೆ, ಅವ್ರನ್ನ ನೋಡಿ ಒಂಚೂರು ಸಮಾಧಾನ ಸಿಗುತ್ತೆ. ಯಾಕಂದ್ರೆ ನಿನ್ನ ತರ ಪ್ರಯತ್ನ ಮಾಡ್ಲಿಕ್ಕೂ ತುಂಬಾ ಜನಕ್ಕೆ ಮನೆಯಲ್ಲಿ ಒಪ್ಪಿಗೆ ಕೊಟ್ಟಿರೋದಿಲ್ಲ, ಹೌದಲ್ವಾ? ಹಾಗಾಗಿ ಈ ಜ್ಞಾನವನ್ನ, ಈ ಅನುಭವವನ್ನು ಉಪಯೋಗಿಸಿಕೊಂಡು ಒಕ್ಕಲುತನವನ್ನೇ ಬೇರೆ ಎಲ್ಲರಿಗಿಂತ ಶ್ರೇಷ್ಠವಾಗಿ ಮಾಡಿ, ಅಥವಾ ಬೇರೆ ಏನೋ ಸಿಟಿಗೆ ಹೋಗಿ ದುಡಿತೀರಾ, ಅದನ್ನೇ ನಿಮ್ಮ ಯಾಕಂದ್ರೆ ಅದೊಂದು ಅನ್ನಕ್ಕೆ ದಾರಿ. ಹಾಗಾಗಿ ದಯವಿಟ್ಟು ನೀವು ಖಂಡಿತ ನೀವೇನಾಗಬೇಕು ಅಂತ ನಿರ್ಧಾರ ಮಾಡಿ, ಅದ್ರ ಕಡೆ ಮೊದಲು ನೀವು ಯೋಚನೆ ಮಾಡಬೇಕಾದ್ರದ್ದು ಈ ಲೋಕನಿಂದನೇ, ಇವನು ಆಗಲಿಲ್ಲ, ಇವನೇನೋ ಮಾಡ್ಲಿಕ್ಕೆ ಹೋದ, ಏನೂ ಮಾಡಲಿಲ್ಲ, ಸ್ವತಃ ನಿಮ್ಮ ಮನೆಯವರೇ ಅಂದರೂ ಕೂಡ ನೀನು ಅದ್ರ ಬಗ್ಗೆ ಬೇಜಾರಾಗಬಾರ್ದು. ಯಾಕಂದ್ರೆ ನೀನು ಗೆದ್ದು ಮನೆಗೆ ಹೋದ್ರೆ ನಿನಗೆ ಸಿಗುವ ಸತ್ಕಾರಗಳೇ ಬೇರೆ, ಬಟ್ ಹೀಗೆ ಹೆಂಗಿದ್ದೀಯೋ ಹಂಗೆ ಬರಿಗೈಲಿ ಹೋದ್ರೆ ನಿನಗೆ ಸಿಗುವ ಸತ್ಕಾರಗಳೇ ಬೇರೆ, ಸ್ವತಃ ನಿಮ್ಮ ತಂದೆ ತಾಯಿ ಆದರೂ ಕೂಡ. ಯಾಕಂದ್ರೆ ಹೌದು, ಈ ಜಗತ್ತು ಇಲ್ಲ, ಈಗ ಒಂದು ಬಹುಶಃ ಎಂತರಿಗೂ ಅದೊಂದು ನಿರಾಸೆನೆ, ಬಟ್ ಬೇರೆಯವರು ಆಡ್ಕೊಂಡಷ್ಟು ನಿಮ್ಮ ತಂದೆ ತಾಯಿ ಅಷ್ಟು ಬೇಗ ನಿನ್ನನ್ನು ಬಿಟ್ಕೊಡೋದಿಲ್ಲ. ಎಕ್ಸಾಕ್ಟ್ಲಿ, ಈಗ ಆ ವಾಸ್ತವದ ಅರಿವಿರುವುದರಿಂದ ನೀನು ಒಮ್ಮೆ ನಿರ್ಧಾರ ಮಾಡು, ಎಸ್ಪೆಷಲಿ ಈ ಸಮಯದಲ್ಲಿ, ಈ 20-30 ಒಳಗಡೆ 40 ಒಳಗಡೆ ದೇಹದಲ್ಲಿ ಶಕ್ತಿ ಇದೆ, ನೀವು ಭವಿಷ್ಯದಲ್ಲಿ ಹೇಗಿರಬೇಕು ಅನ್ನೋದನ್ನ ನಿರ್ಧಾರ ಮಾಡುವಂತಹ ಸಮಯ ಇದು. ಹಾಗಾಗಿ ಇಲ್ಲಿ ನೀನು ಬೇರೆ ಬೇರೆ ಕಾರಣಗಳನ್ನ ಕೊಟ್ಕೊಂಡು ಸುಮ್ಮನೆ ಬರೀ ಓದ್ತಾನೆ ಹೋಗೋದ್ರಿಂದ ಜೀವನ ಆಗಲ್ಲ, ಕೆಲಸ ಮಾಡಲೇಬೇಕು. ಅದೇ ಅದಕ್ಕೆ ಹೇಳ್ತಾರಲ್ಲ, ಸರ್ ನೋಡಿ ಸರ್, ಈಗ ಒಂದು ಸಂಪೂರ್ಣವಾಗಿ ನೀವು ಸಮಯ ಕೊಟ್ಟು ಇನ್ನೊಮ್ಮೆ ನಾನು ಪ್ರಯತ್ನ ಮಾಡ್ತೀನಿ ಅಂದ್ರೆ ಎಲ್ಲರ ಮಾತನ್ನ ಮೀರಿ ನೀವು ಪ್ರಯತ್ನ ಮಾಡಬೇಕು. ಏ ಬಿಡು, ಇವ್ರು ಹೇಳಿದವರಲ್ಲ ಅಥವಾ ಇವ್ರ ಹಠಕ್ಕೋಸ್ಕರ, ಅದು ಯಾವುದು ಹಠಕ್ಕೋಸ್ಕರ ಆಗುವುದಲ್ಲ, ನಿಮ್ಮನ್ನ ನೀವು 100% ತೊಡಗಿಸಿಕೊಂಡಾಗ ಮಾತ್ರ ಅದು ಆಗ್ಲಿಕ್ಕೆ ಸಾಧ್ಯ. ಅಂಡ್ ಮುಂದೆಯೂ ಕೂಡ ಅದು ವಿಫಲವಾದರೂ ಕೂಡ ಅದು ನಿಮಗೆ ಹೆಚ್ಚೇನು ನೋವು ಕೊಡಬಾರದು. ಈ ಮನಸ್ಥಿತಿಯಲ್ಲಿ ಹೋದ್ರೆ ಈಗ ಇವನು ಪೊಲೀಸ್ ಕೆಲಸ ತಗೊಂಡ್ರು ಏನೇ ಮಾಡಿ, ಒಂದಿವ್ಸ ರಿಟೈರ್ಡ್ ಆಗ್ತೀಯ, ಒಂದಿವ್ಸ ನಿನಗೂ ವಯಸ್ಸಾಗುತ್ತೆ, ಒಂದಿವ್ಸ ನೀವು ಸಾಯ್ತೀಯ. ಬಟ್ ಈ ಬದುಕಲ್ಲಿ ಯಾವುದೋ ಕೆಲಸದಿಂದ ನಿನ್ನ ನೆಮ್ಮದಿ ಇಲ್ಲ, ಯಾವ ಕೆಲಸವನ್ನ ಮಾಡಿದ್ರು ಕೂಡ ನೀನು ಯಾವ ಭಾವನೆಯಿಂದ ಮಾಡ್ತಾ ಇದೀಯ ಅನ್ನೋದು ಬಹಳ ಮುಖ್ಯ. ಇವನ್ ಈ ಪೊಲೀಸ್ ಕೆಲಸ ಸಿಗ್ಲಿಲ್ಲ ಅಂದ್ಕೋ, ಬೇರೆ ಯಾವ್ದಕ್ಕೂ ಕೆಲ್ಸಕ್ಕೆ ಸೇರ್ಕೊಳ್ತೀಯ ಅನ್ಕೋ, ಅಲ್ಲಿ ನೀನು ಆ ಕೆಲಸವನ್ನ, ಅಯ್ಯೋ ನನ್ನ ಪೊಲೀಸ್ ಕೆಲಸ ಇಷ್ಟ ಇತ್ತು ಬಟ್ ನನಗಿದು ಇಷ್ಟ ಇಲ್ಲ ಅಂದ್ಕೊಂಡು ಮಾಡಿದ್ರೆ ಆ ಕೆಲಸ ನಿನಗೆ ಯಾವತ್ತೂ ಕೂಡ ಬದುಕು ಕೊಡೋದಿಲ್ಲ. ಯಾಕಂದ್ರೆ ನಿನ್ನ ಗಮನ ಯಾವುದೂ ಸಿಗದೇ ಇರೋ ವಿಚಾರದ ಕಡೆ ಇದೆ. ಹಾಗಾಗಿ ಈ ಕ್ಷಣದಲ್ಲಿ ನಮ್ಮ ಕೈಲಿ ಏನಿದೆ ಅದೇ ಬದುಕು ಅಂತ ಹಿರಿಯರು ಯಾಕೆ ಹೇಳಿದ್ದಾರೆ ಅಂದರೆ, ಈ ಕೆಲಸ ಸಿಗಲಿಲ್ವ, ನಾನು ಇನ್ನೊಂದನ್ನು ಮಾಡ್ತೀನಿ, ಬಂದಿದ್ದನ್ನು, ಇದು ಗೋವಿಂದನ ದಯೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಬಂದಿದ್ದೆಲ್ಲ ಬರಲಿ ಭಗವಂತ ಅಂತ ನಮ್ಮ ಪ್ರಯತ್ನ ನಾವು ಮಾಡಬೇಕು. ಬಟ್ ಹೀಗೆ ಇರಬೇಕು, ಹಿಂಗೇ ಆಗಬೇಕು ಅಂದರೆ ಬದುಕಂಗಿಲ್ಲ. ಇವನ್ ನಿಮ್ಮ ತಂದೆ ತಾಯಿ ಕೂಡ ನಿಮ್ಮನ್ನು ಸಾಕಬೇಕಾದ್ರೂ ಅವರು ಎಷ್ಟೋ ತ್ಯಾಗಗಳನ್ನ ಮಾಡಿಬಿಟ್ಟಿದ್ದಾರೆ, ಹೌದಲ್ವಾ? ಹಾಗಾಗಿ ನಿನ್ನ ನಾಳೆಗೋಸ್ಕರ ಈ ಕನಸಿದೆಯಲ್ಲ, ಇದು ನಿನ್ನ ಕೈಲಿ ಆಗ್ತಾ ಇಲ್ವ, ತ್ಯಾಗ ಮಾಡು.
ನೀನಿಲ್ಲು ಇಲ್ಲ ನಾನು ತಯಾರಿ ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಸುಮ್ಮನೆ ಸಮಯ ವ್ಯರ್ಥ ಮಾಡ್ಕೊಳ್ಳೋದು ಬೇಡ. ಅರ್ಥಾತ್ ನಾನು ನಿನ್ನನ್ನು ಡಿಮೋಟಿವೇಟ್ ಮಾಡ್ತಾ ಇಲ್ಲ, ಪ್ರಯತ್ನ ಮಾಡ್ತೀಯ ಅದು ಒಕ್ಕರಲ್ಲಿನಿಂದ ಇರಬೇಕು. ಯಾರು ಏನೇ ಹೇಳಿ ನನಗೆ ಅನಿಸುತ್ತೆ ನಾನು ಈ ಸಲ ಪಾಸ್ ಆಗ್ತೀನಿ ಅಂತ ನಾನು ಮಾಡೇ ಮಾಡ್ತೀನಿ. ಲಾಂಗ್ ಜಂಪ್ ಅಲ್ವಾ, ಮನಸ್ಸು ಮಾಡಿದ್ರೆ ಆಗದೇ ಇರೋದು ಯಾವುದೂ ಇಲ್ಲ. ನೀವೇ ಮೊದಲು ಸಂಕಲ್ಪ ಮಾಡ್ಕೊಳ್ಳಿ, ನಾನು ಆಲ್ರೆಡಿ ಗೆದ್ದಿದ್ದೀನಿ ಅನ್ನೋ ಭಾವನೆಯಲ್ಲಿ ಪ್ರತಿದಿನ ನೀವು ಪ್ರಾಕ್ಟೀಸ್ ಮಾಡಬೇಕು. ಅಯ್ಯೋ ನಾನು ಈ ಹಿಂದೆ ಸೋತಿದ್ದೆ, ಈಗ ಮಾಡ್ತಾ ಇದ್ದೀನಿ ನೋಡೋಣ ಅಂತ ಅಂದಾಗ ಆ ಪ್ರಯತ್ನಕ್ಕಿಂತ ಮೀರಿ ನಿಮ್ಮ ಮನಸ್ಸೊಳಗಡೆ ಓಡ್ತಾ ಇರೋ ಆ ವಿಚಾರ ಕೆಟ್ಟದ್ದು ಅಥವಾ ಆ ಒಂದು ನಕಾರಾತ್ಮಕತೆ ನಿಮ್ಮನ್ನು ಗೆಲ್ಲೋದಕ್ಕೆ ಬಿಡೋದಿಲ್ಲ. ನಾನು ಗೆದ್ದಿದ್ದೀನಿ ಅಂತಲೇ ಪ್ರಯತ್ನ ಮಾಡಿ. ಈವನ್ ನೀವು ಮುಂದಿನ ಸಾರಿ ಪ್ರಯತ್ನ ಮಾಡುವುದಾದರೆ, ಇಲ್ಲ ಸರ್ ನಾನು ಇಷ್ಟು ದಿನ ಮಾಡಿದ್ದೀನಿ, ಈಗ ತಂದೆ ತಾಯಿಗೆ ಬೇರೆ ರೀತಿಯಲ್ಲಿ ನಾನು ಸಹಾಯಕ್ಕೆ ನಿಲ್ತೀನಿ ಹಾಗೂ ನನ್ನ ಬದುಕನ್ನು ಬೇರೆ ರೀತಿಯಲ್ಲಿ ಕಟ್ಟಿಕೊಳ್ತೀನಿ ಅನ್ನೋದಾದರೆ ಒಂದು ಸ್ಪಷ್ಟತೆ ಬೇಕು. ಒಂದು ಪೊಲೀಸ್ ಮತ್ತೆ ಪ್ರಯತ್ನ ಮಾಡೋದು, ಇಲ್ಲ ಇದು ಯಾಕೋ ನನಗೆ ಆಗ ಬರ್ತಾ ಇಲ್ಲ, ಇದು ನನ್ನ ಕ್ಷೇತ್ರ ಅಲ್ಲ ಅನಿಸುತ್ತೆ ಅಂದ್ಕೊಂಡು ಬೇರೆ ಕಡೆ ಹೋಗೋದು. ಅಯ್ಯೋ ಇಲ್ಲಿ ಬೇಕಿತ್ತು, ಅಯ್ಯೋ ಅಲ್ಲಿ ಅಪ್ಪ ಅಮ್ಮ ಇದ್ದಾರೆ. ಈ ದ್ವಂದ್ವತೆಗಳು ಯಾವತ್ತೂ ಕೂಡ ನಿಮಗೊಂದು ಅದ್ಭುತವಾದ ಭವಿಷ್ಯವನ್ನು ಕಟ್ಟಿಕೊಡುವುದಿಲ್ಲ. ಎಸ್ ಎಕ್ಸಾಕ್ಟ್ಲಿ, ಆ ನಿಟ್ಟಿನಲ್ಲಿ ನೀನು ಇನ್ನು ಮುಂದೆ ಯಾರು ಹೋಗ್ತಿದ್ದಾರೆ ದಯವಿಟ್ಟು ಹೋಲಿಕೆ ಮಾಡ್ಕೊಳ್ಬೇಡ. ಇವತ್ತು ನಿನ್ನ ಜೊತೆ ಇದ್ದವರು ಬಹುಶಃ ಎಷ್ಟೋ ಜನ ನಿನ್ನ ಜೊತೆ ಬಂದವರು ಇನ್ನೂ ಪೊಲೀಸ್ ಆಗೇ ಇಲ್ಲ, ಬಟ್ ನಿನಗಿಂತ ಲೇಟಾಗಿ ಬಂದವರು ಎಷ್ಟೋ ಜನ ಆಗಿದ್ದಾರೆ. ಇವೆರಡರ ಹೋಲಿಕೆನೂ ನಿನಗೆ ಬೇಡ. ಓಕೆ, ಮುಂದೆ ನಿನಗಿಂತ ಬೆಳೆದಿರೋರನ್ನು ನೋಡಿ ನೀನು ಸ್ಫೂರ್ತಿ ತಗೋ, ಬಟ್ ಅದೆಷ್ಟೋ ಜನಕ್ಕೆ ಅಸೂಹೆಯಾಗಿ ಬದಲಾಗ್ಬಿಡುತ್ತೆ. ಅಯ್ಯೋ ಅವರು ಹೋಗಿದ್ದಾರೆ ನಾನು ಹೋಗಿಲ್ವಲ್ಲ, ಅದು ಕೀಳಿರಿಮೆ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್. ಯಾವಾಗ ಮನುಷ್ಯನಲ್ಲಿ ತನ್ನ ಬಗ್ಗೆನೇ ಒಂದು ಕೀಳಿರಿಮೆ ಬರುತ್ತೆ ಅವನ ಅವತ್ತೇ ಸೋತ ಅಲ್ಲ ಸತ್ತ. ಹೌದಲ್ವ ಸರ್, ಯಾಕಂದ್ರೆ ನಾವು ಹೋಲಿಕೆ ಮಾಡ್ಕೊಳ್ಳೋದು ಬೇರೆ, ನಮ್ಮನ್ನು ನಾವು ಕೀಳಿರಿಮೆಗೆ ಹೋಲಿಸ್ಕೊಳ್ಳೋದು ಬೇರೆ. ನಾನು ಎಲ್ರಿಗೂ ಹೇಳುವಂಥದ್ದು, ನಾನು ಸ್ವಾಮಿ ವಿವೇಕಾನಂದರವರನ್ನು ನೋಡಿ ಅಥವಾ ಶ್ರೀಕೃಷ್ಣರನ್ನು ನೋಡಿ ಇವ್ರ ಥರ ನನ್ನಲ್ಲಿ ಮೌನ, ಧ್ಯಾನ, ಜ್ಞಾನ, ಒಂದು ನಗುಮುಖ, ಇವ್ರ ಥರ ನಗುಮುಖ, ಇವ್ರ ಥರ ಒಂದು ಬದುಕು ಬದುಕಬೇಕು ಅಂತ ನಾನು ನಿರ್ಧಾರ ಮಾಡೋದಾದರೆ ಅದೊಂದು ಸ್ಫೂರ್ತಿ. ಅಯ್ಯೋ ಅವ್ರ ಥರ ಏನು ಶಕ್ತಿ ಅಥವಾ ಅವ್ರ ಥರ ವರ ಕೊಡುವ ಶಕ್ತಿ, ಭಗವಂತನ ಅಂಶ, ಒಮ್ಮೆಲೆ ಮಹಾ ಅವತಾರವನ್ನು ತೋರಿಸುವಂಥ ಆ ಶಕ್ತಿ ನನಗಿಲ್ವಲ್ಲ ಅಂದ್ಕೊಂಡ್ರೆ ಅದು ಅಸೂಹೆ. ನೀನು ಒಬ್ಬ ವ್ಯಕ್ತಿಯನ್ನ ನಿನ್ನಿಂದ ಕೆಳಗಿರೋನಾಗಿರ್ಬೋದು ಅಥವಾ ನಿನ್ನಿಂದ ಮೇಲಿರೋನಾಗಿರ್ಬೋದು, ನೀನು ನೋಡುವ ದೃಷ್ಟಿಕೋನಗಳು ಬಹಳ ಮುಖ್ಯ. ಇವತ್ತು ನನಗಿಂತ ಲೇಟಾಗಿ ಬಂದಾನೆ ಅಲ್ಲಿಗೆ ಹೋಗಿದ್ದಾನೆ ಅನ್ನೋದಾದ್ರೆ ಖಂಡಿತ ಅವನ ಶ್ರಮ ಇದ್ದೇ ಇದೆ ಅಲ್ವಾ. ಹಾಗಾಗಿ ರಾಗ, ದ್ವೇಷ, ಅಸೂಹೆ ಇವೆಲ್ಲವನ್ನು ಬಿಟ್ಟು ಭಗವಂತ ನನ್ನ ಪ್ರಯತ್ನ ನಾನು ಮಾಡ್ತೀನಿ, ಕೊಡೋದು ಬಿಡೋದು ನಿನ್ನಿಚ್ಛೆ, ಆದರೆ ನನ್ನ ಪ್ರಯತ್ನದಲ್ಲಿ ನನ್ನ ಪ್ರಾಮಾಣಿಕ ಪ್ರಯತ್ನ ಇದ್ದೇ ಇರುತ್ತೆ ಅಂತ ನೀನು ಅಂದ್ಕೊಳ್ಬೇಕು. ಈ ಮಧ್ಯೆ ನಿನ್ನನ್ನು ಹೊಗಳ್ತಾ ಇದ್ದವರು ಇವತ್ತು ಹೊಗಳದೇ ಇರ್ಬೋದು, ಅಥವಾ ನೀನು ಸೋತಾಗ ಮೊದಲಿನಷ್ಟು ಚೆನ್ನಾಗಿ ಮಾತಾಡಿಸ್ದೇ ಇರ್ಬೋದು, ಇದೆಲ್ಲವೂ ಜಗತ್ತಿನ ಸಹಜ ನಿಯಮ. ನೀನು ಅದಕ್ಕೆಲ್ಲ ಮಾನಸಿಕವಾಗಿ ಅಲ್ವಾ. ಹಾಗಾಗಿ ನಿನ್ನನ್ನು ನಾನು ತಯಾರು ಮಾಡ್ತಾ ಇದ್ದೀನಿ, ಭಗವಂತ ಖಂಡಿತ ನಿನ್ನ ಜೊತೆ ಇದ್ದಾನೆ ಹಾಗೂ ನಿನ್ನ ಪ್ರಯತ್ನಗಳಿದ್ದಾನೆ, ನೀನು ಅದನ್ನು ನಂಬಬೇಕು. ಹೌದು, ನಾನು ಈ ಕೆಲಸ ಅಲ್ದಿರೂ ಬೇರೆ ಯಾವ ಕೆಲಸ ಮಾಡ್ಕೊಂಡಾದ್ರೂ ನನ್ನ ಬದುಕನ್ನು ನಡೆಸುವಷ್ಟು ಭಗವಂತ ನನಗೆ ಆತ್ಮಶಕ್ತಿ ಕೊಟ್ಟಿದ್ದಾನೆ. ಸಿ, ಮೊದಲನೇದಾಗಿ ಅಂತಹದ್ದೊಂದು ಯೋಚನೆ ಮಾಡಲೇಬಾರದು ಅಂತ ಭಗವದ್ಗೀತೆ ಹೇಳುತ್ತೆ. ಈಗ ಒಮ್ಮೆ ಹೀಗಾಯಿತು, ಒಬ್ಬ ವಿದ್ಯಾರ್ಥಿನಿಯನ್ನ ಸ್ಕೂಲ್ ಲೆವೆಲಲ್ಲಿ ಪ್ರತಿಭಾ ಕಾರಂಜಿಯಿಂದ ಮಾಡ್ತಾರೆ ಗೊತ್ತಾ. ಮೇಷ್ಟ್ರು ಯಾವಾಗಲೂ ಕ್ಲಾಸಲ್ಲಿ ಸೈಲೆಂಟಾಗಿ ಕೂರ್ತಾ ಇದ್ದ ಒಂದು ಹುಡುಗಿಯನ್ನು ಕರೆದು ಇವಾಗ ನೀನು ಮುಂದಿನ ಸಾರಿ ಪ್ರತಿಭಾ ಕಾರಂಜಿಗೆ ಹಾಡು ಹೇಳಬೇಕು ಅಥವಾ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಬೇಕು ಅಥವಾ ರಸಪ್ರಶ್ನೆಯಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ತಯಾರು ಮಾಡಿ ನಿಲ್ಲಿಸಿದ್ರು. ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ಆಯ್ಕೆ ಆದಲು ಆಕೆಗೆ ಇದ್ದಂತಹ ಭಯ, ಕೀಳಿರಿಮೆ, ಯಾಕಂದ್ರೆ ಕ್ಲಾಸ್ ರೂಮಲ್ಲಿ ಮಾತೇ ಆಡ್ತಿರ್ಲಿಲ್ಲ ಆ ಹುಡುಗಿ. ಆ ಹುಡುಗಿಯನ್ನು ತಯಾರು ಮಾಡಿ ಒಂದು ತಿಂಗಳು ಪ್ರಾಕ್ಟೀಸ್ ಕೊಟ್ಟು ಇವತ್ತು ಪ್ರತಿಭಾ ಕಾರಂಜಿಗೆ ಹೋಗಬೇಕು. ಬೆಳಿಗ್ಗೆ ಬಂದು ಆ ಶಿಕ್ಷಕನ ಮುಂದೆ ಆ ಹುಡುಗಿ ನಿಂತ್ಕೊಂಡ್ಲು. ಆ ಹುಡುಗಿ ಮೇಲೆ ಭಯಂಕರ ನಂಬಿಕೆ ಇತ್ತು ಮೇಷ್ಟ್ರಿಗೆ. ಆದರೆ ಆ ಹುಡುಗಿ ಹೇಳಿದ್ಲು, ಇಲ್ಲ ಸರ್ ನಂಗೆ ಯಾಕೋ ಭಯ ಆಗ್ತಿದೆ, ನನ್ನ ಕೈಲಿ ಆಗ್ತಾ ಇಲ್ಲ ಸರ್ ಅಂತ. ಆ ಮೇಷ್ಟ್ರು ಒಂದೇ ಮಾತು ಹೇಳಿದ್ರು, ಬಹುಶಃ ನೀನು ನನಗೆ ಇನ್ನೂ ಏನನ್ನೂ ಕಲಿಸ್ಕೊಡು ಅಂದಿದ್ರೆ ನಾನು ಕೊಟ್ಬಿಡ್ತಾ ಇದ್ದೆ, ಆದರೆ ನನ್ನ ಕೈಲಿ ಆಗ್ತಾ ಇಲ್ಲ, ಅವ್ರು ಹಂಗಿದ್ದಾರೆ, ನಾನು ಗೆಲ್ತೀನೋ ಇಲ್ವೋ ಸರ್ ಅಂತ. ಈ ಅನುಮಾನ ಪಟ್ಟಲ್ಲ, ಅಂದರೆ ನಿನ್ನ ಬಗ್ಗೆ ನಿನಗಿರೋ ಈ ಮೊದಲ ಅನುಮಾನವೇ ಒಂದು ಸೋಲು, ಹಾಗಾಗಿ ನೀನು ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಬೇಡ ತಾಯಿ ಅಂತ ಹೇಳಿ ಕಳಿಸ್ಬಿಟ್ರು. ಅರ್ಥಾತ್ ಇಲ್ಲಿ ಬಹುಶಃ ಒಂದು ಸಾರಿ ನೀನು ದುಡ್ಡು ಕಳ್ಕೊಂಡ್ರೆ ನಿನಗೆ ಸಿಗ್ಬೋದು,
ಅಥವಾ ನೀನು ಒಬ್ಬ ಗೆಳೆಯನನ್ನು ಕಳ್ಕೊಂಡ್ರೆ ಇನ್ನೊಬ್ಬ ಯಾರು ಗೆಳೆಯ ಸಿಗ್ಬೋದು, ಆದರೆ ಸ್ವತಃ ನಿನ್ನ ಮೇಲೊಂದು ನೀನು ನಂಬಿಕೆ ಕಳ್ಕೊಳ್ಳೋದಿದೆಯಲ್ಲ, ಬೇರೆ ಯಾರೋ ಬಂದು ಅದನ್ನು ತುಂಬಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮನಸ್ಥಿತಿ ಬಹಳ ಮುಖ್ಯ. ಸೊ ನಂಬರಲ್ಲಿ ಅದರಲ್ಲಿ ಈ ರೀತಿ ಅಂದ್ರೆ ಸಿಟ್ಟು ಇರುತ್ತಲ್ಲ ಸರ್, ಅಂದ್ರೆ ಹುಟ್ಟಿನ ಮೇಲೆ ಮನುಷ್ಯ ಸಿಟ್ಟಿರ್ಲೇಬೇಕಂತ ಹೇಳ್ತಾರ. ಸಿಟ್ಟಿರುತ್ತೆ, ಬಟ್ ಆ ಸಿಟ್ಟುಗಳು ನಿಮ್ಮನ್ನ ಏನನ್ನೂ ಸಾಧಿಸ್ಲಿಕ್ಕೆ ಪ್ರೇರೇಪಿಸಬೇಕೆ ಹೊರತು ಇರುವುದನ್ನ ಕಳ್ಕೊಳ್ಳುವಷ್ಟು ಕೀಳತನ ಕರ್ಕೊಂಡು ಹೋಗಬಾರದು. ಅದೇ ಅದೇ ಸರ್, ಕಿಚ್ಚಿರ್ಬೇಕಂತಾರಲ್ಲ ಆ ರೀತಿ ನಾನು ಒಂದ್ ಎಕ್ಸಾಂಪಲ್ ಅದನ್ನ ಅಲ್ಲಿಗೆ ಬಿಟ್ಟಲ್ಲ ಸರ್, ಮತ್ತೆ ವಾಪಸ್ ಮಾಡಿದಾನೆ ಅದ್ರಲ್ಲಿ ಆಡ್ರೋಕ್. ಅದಕ್ಕಿಂತ ಅದು ಮನೆ ಸರಿ ಈ ರೀತಿ ಮಾಡಿದ್ರೆ ಈ ಸರಿ ಮತ್ತೆ ಬೇರೆ ಪ್ರಯತ್ನ ಮತ್ತೆ ಎಕ್ಸಾಕ್ಟ್ಲಿ. ಈಗ ನಿಮಗೆ ನಾನು ಬದುಕಿನ ಎರಡು ಸೂತ್ರಗಳನ್ನ ಹೇಳ್ಕೊಡ್ತೀನಿ, ಪಾಲನೆ ಮಾಡಿ. ಒಂದು, ಕೇವಲ ಈ ಕೆಲಸ ಅಷ್ಟೇ ಅಲ್ಲ, ಮುಂದೆ ಬರ್ತಕ್ಕಂತಹ ಬದುಕಿನ ಬೇರೆಲ್ಲ ವಿಚಾರಗಳಾಗಿರ್ಬೋದು, ಒಂದು ಮೊದಲು ನಿರ್ಧಾರ ಮಾಡು, ಅಂಡ್ ಆನಂತರ ಕೇವಲ ಅದನ್ನು ಮಾಡಷ್ಟೇ. ಅದರಿಂದ ಏನಾಗ್ಬೋದು, ಏನಾದ್ರೆ ಏನಾಗುತ್ತೆ, ಆನಂತರ ಬರುವಂತಹ ಕರ್ಮಫಲ ನಿನ್ನತ್ರ ಇಲ್ಲ ಆ ಕಂಟ್ರೋಲ್. ನೀನು ಕೇವಲ ಕೆಲಸವನ್ನು ಮಾಡಿ. ಇವತ್ತು ನಿನ್ನ ಹತ್ರ ಇರೋ ದೊಡ್ಡ ಪ್ರಾಬ್ಲಮ್ ಏನಂದ್ರೆ, ಸರ್ ಮುಂದಿನ ಸರ್ ನೀವು ಹಂಗೆ ಆಗ್ಬಿಟ್ರೆ, ಯಾಕಂದ್ರೆ ಈ ಹಿಂದೆ ಆಗಿರುವ ನೋವುಗಳು ನಿನಗೆ ಸ್ಫೂರ್ತಿ ಆಗ್ಬೇಕು ಹೊರತು ಮತ್ತೆ ಹಂಗೆ ಆಗ್ಬಿಟ್ರೆ ಅಂದ್ಕೊಂಡು ನೀನು ಅಲ್ಲೇ ಇರಪ್ಪ, ಮುಂದಕ್ಕೆ ಹೋಗ್ಬೇಡ. ದಯವಿಟ್ಟು ಆ ಯೋಚನೆ ಬೇಡ. ಪ್ರತಿ ಸಾರಿ ನೀನು ಕಾರ್ಯಕ್ರಮ ನೋಡಬೇಕಾದ್ರೆ ಅಥವಾ ಯಾರೋ ಒಬ್ಬರನ್ನು ಸ್ಫೂರ್ತಿಗ ಸಾಧಕರನ್ನ ನೋಡಿದಾಗ ನೀನು ಅಂದ್ಕೊಳ್ಬೇಕು, ಅವ್ರಿಗೂ ನನ್ನಂಗೆ ಎರಡು ಕಾಲು ಎರಡು ಕೈ ಇದಾವೆ, ಅವ್ರಿಗೂ 24 ಗಂಟೆ ಇದಾವೆ, ಬಟ್ ಅವ್ರು ಯಾಕೆ ಹಂಗಿದ್ದಾರೆ? ಕಾರಣ ಇಷ್ಟೇ, ಅವರು ನಿರ್ಧಾರ ಮಾಡಿದ್ರು ಹಾಗೂ ಲೋಕ ನಿಂದನೆಗಳನ್ನು ಮೀರಿ ಅವ್ರ ಮೇಲೆ ಅವ್ರ ನಂಬಿಕೆ ಇಟ್ಟರು ಮುಂದೆ ಹೋದರು. ಈವನ್ ಸ್ವತಃ ಅವ್ರ ಮನೆಯವರೇ ಎಷ್ಟೋ ಸಾರಿ ವಿರೋಧ ಮಾಡಿದ್ರು, ಈವನ್ ನನ್ನ ಕೆಲಸಕ್ಕೂ ಕೂಡ. ನೀನು ಈ ವಯಸ್ಸಿಗೆ ಏನು ಹೇಳ್ತೀಯೋ ಅಂತ ಹೇಳಿದವರೇ ತುಂಬ ಜನ. ಯಾಕಂದ್ರೆ ಮೂಲಭೂತವಾಗಿ ನನ್ನನ್ನು ಆಳವಾಗಿ ಅಧ್ಯಯನ ಮಾಡಿದವ್ರು ಯಾರೂ ಆ ರೀತಿ ಮಾತಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಹೇಳಿದ್ನಲ್ಲ, ಒಮ್ಮೆ ನೀವು ನಿರ್ಧಾರ ಮಾಡಿ ನನಗದು ಬೇಕು ಅಂತ ಅಂದ್ಕೊಂಡಿದ್ದೆ ಆದರೆ ಸ್ವತಃ ಭಗವಂತನೇ ಬೇಡ ಅಂದ್ರೂ ಕೂಡ ನೀವು ಅದನ್ನು ಬಿಡಬಾರ್ದು. ಹಾಗೂ ಅದು ಧರ್ಮವಾಗಿರಬೇಕು, ಇನ್ಯಾರಿಗೂ ಕಣ್ಣೀರು ಹಾಕ್ಸೋ ವಿಚಾರ ಆಗಿರಬಾರ್ದು. ಹಾಗಾಗಿ ನೀವು ಹೋಗ್ತಾ ಇರೋ ದಾರಿ, ನೀವು ಪಡೆದುಕೊಂಡಿರುವ ಆ ಗುರಿ ಮತ್ತು ನಿಮಗಿರುವಂತಹ ಆ ಒಂದು ಬದ್ಧತೆ ಅವೆಲ್ಲವೂ ಧರ್ಮದಲ್ಲೇ ಇದ್ದಾವೆ, ಹಾಗೂ ನಿಮ್ಮಿಂದ ಅದು ಸಾಧ್ಯ. ಇದೊಂದು ವರ್ಷ ನನಗೇನು, ಇದಾದ ನಂತರ ನಾನು ಏನಾಗ್ತೀನಿ ಅದೆಲ್ಲವನ್ನು ಮರೆತು ಕೇವಲ ನಿನ್ನ ಪಕ್ಕದವನಿಗಿಂತ ಅದ್ಭುತವಾಗಿ ನೀನು ಪ್ರಯತ್ನ ಮಾಡು ಹಾಗೂ ತಯಾರಿ ನಡೆಸ್ಕೋ. ದೈಹಿಕವಾಗಿ ಅಷ್ಟೇ ಅಲ್ಲದೆ ಮಾನಸಿಕವಾಗಿಯೂ ಕೂಡ ನೀನು ಅಷ್ಟೇ ಪ್ರಬುದ್ಧನಾಗಿರಬೇಕು. ನನಗನ್ಸುತ್ತೆ ನೀನು ಈ ಬಾರಿ ಖಂಡಿತ ಮಾಡ್ತೀಯ, ನಿನಗೆ ಆ ಶಕ್ತಿ ಇದೆ, ನೀನು ಅದನ್ನು ಮಾಡೇ ಮಾಡ್ತೀಯ. ಅಂದರೆ ಯಾಕೆ ನನಗೆ ಅನ್ನಿಸ್ತಾ ಇದೆ ಅಂದರೆ, ನಾನು ನಿನ್ನನ್ನು ಬೇರೆ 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 ಆಯಾಮಗಳಿಗೆ ತೆಗೆದುಕೊಂಡು ಹೋದರೂ ಕೂಡ ಇಲ್ಲ ಸರ್ ನಾನು ಈ ಸಲ ಪ್ರಯತ್ನ ಮಾಡ್ತೀನಿ ಅನ್ನೋದೇ ನಿಮ್ಮ ಬಾಯಲ್ಲಿ ಬಂದಿದ್ದು. ಹಾಗಾಗಿ ಈಗ ಎಲ್ಲೋ ಬಾಂಬ್ ಹಾಕಬೇಕು ಅಂತ ಯಾರೊಬ್ಬ ಯೋಚನೆ ಮಾಡ್ತಾನೆ ಅಂದರೆ, ಬಾಂಬ್ ಹಾಕಿದ್ದು ಸೆಕೆಂಡ್ರಿ, ಬಟ್ ಮೊದಲೇ ಯೋಚನೆ ಹುಟ್ಟಿದ್ದು ಮನಸ್ಸಲ್ಲಿ. ಹಾಗಾಗಿ ನಮ್ಮ ಎಲ್ಲ ಈ ಸೃಷ್ಟಿಯ ಎಲ್ಲ ಮೂಲಗಳು ಮನಸ್ಸಿನೊಳಗಡೆ ಅಂದರೆ ಎಲ್ಲ ಅಂತರಾಳದಲ್ಲೇ ಅಡಗಿದೆ, ಆನಂತರ ಅದು ಕಾರ್ಯರೂಪಕ್ಕೆ ಬಂದಿದ್ದು. ಹಾಗಾಗಿ ನಮ್ಮ ಮನಸ್ಸಿನ ಮೇಲೆ ಯಾವುದು ಸದಾಕಾಲ ಯೋಚನೆ ಓಡಾಡ್ತಿದೆಯೋ ಅದನ್ನೇ ನಮ್ಮ ಮನಸ್ಸು ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ. ಹಾಗಾಗಿ ನಿನ್ನ ಮನಸ್ಸಲ್ಲೂ ಕೂಡ ಅದೊಂದು ನಿರ್ಧಾರ ಆಲ್ರೆಡಿ ಆಗಿಬಿಟ್ಟಿದೆ, ನಾನು ಅದನ್ನು ಬೇಡ ಅಂತ ಹೇಳಲ್ಲ, ಹಾಗೂ ನಿನಗೆ ಆ ಶಕ್ತಿ ಇದೆ ಕೂಡ, ನೀನು ಅದನ್ನು ಮಾಡ್ತೀಯ, ನಿನ್ನಿಂದ ಸಾಧ್ಯ. ಹಾಗೂ ನಾನು ಹೇಳಿದ್ನಲ್ಲ, ನೀನು ಇನ್ಯಾರಿಗಿಂತಲೂ ನೀನು ಅದ್ಭುತವಾಗಿ ಮಾಡಬೇಕು, ಆ ಶಕ್ತಿ ನಿನಗಿದೆ, ಹಾಗೂ ನಿನ್ನನ್ನು ನೀನು ನಂಬಬೇಕು. ಇವತ್ತಿಂದ ಈ ಈ ಸೋಷಿಯಲ್ ಮೀಡಿಯಾ ಅಥವಾ ಯಾರೋ ಏನೋ ಅಂತ ಇದ್ದಾರೆ, ಇದೆಲ್ಲವನ್ನು ತೆಗೆದು ಸೈಡ್ಗಿಟ್ಟು ನಿನ್ನ ಸೀಗ ನಾನು ಹೆಚ್ಚು ಪುಸ್ತಕಗಳನ್ನ ಓದಿದ್ರೆ ನಾನು ಹೆಚ್ಚು ಪ್ರವಚನ ಕೊಡಲಿಕ್ಕೆ ಉಪಯೋಗ ಆಗುತ್ತೆ ಅನ್ನೋದಾದರೆ ನಾನು ಅದಕ್ಕೆ ಹೆಚ್ಚು ಸಮಯ ಕೊಡ್ತೀನಿ. ನಾನು ಫೋನ್ ನೋಡೋದ್ರಿಂದ ನನ್ನ ಮನಸ್ಸಲ್ಲಿ ಕಲ್ಮಶ ತುಂಬಿಕೊಳ್ಳುತ್ತೆ ಅನ್ನೋದಾದರೆ ನಾನು ಫೋನ್ ಸೈಡ್ಗೆ ಎಸಿತೀನಿ. ನನಗೆ ಯಾವುದೋ ಒಳ್ಳೇದು ಅನ್ನೋದಾದರೆ ಅದನ್ನು ಆಯ್ಕೆ ಮಾಡಲಿಕ್ಕೆ ಯಾಕೆ ನನಗೆ ಅಷ್ಟೊಂದು ಭಾರ ಬರ್ತಾ ಇದೆ? ಇವತ್ತು ಎಲ್ರಿಗೂ ಗೊತ್ತು, ಯಾವುದನ್ನು ಕೆಟ್ಟದ್ದು ನೋಡೋದ್ರಿಂದ ಕ್ಷಣಕಾಲ ಮನೋರಂಜನೆ ಸಿಗ್ಬೋದು, ಬಟ್ ಅದನ್ನು ತುಂಬ ಸರಿ ನಮ್ಮನ್ನು ಡಿಸ್ಟರ್ಬ್ ಮಾಡುತ್ತೆ. ಅದೇ ಪುಸ್ತಕಗಳನ್ನ ಓದೋದ್ರಿಂದ ಅಥವಾ ಅವರಿರೋ ಕ್ಷೇತ್ರದಲ್ಲಿ ಹೆಚ್ಚು ಹೆಚ್ಚು ತಿಳ್ಕೊಳ್ಳೋದ್ರಿಂದ ಬೇರೆದೇ ರೀತಿಯಲ್ಲಿ ಅವರು ಉನ್ನತಿ ಕಾಣ್ಬೋದು, ಬಟ್ ಅದು ಅವ್ರಿಗೆ ಇಷ್ಟ ಇಲ್ಲ. ಯಾಕಂದರೆ ಕ್ಷಣಿಕ ಮನರಂಜನೆಗೋಸ್ಕರ ಅಥವಾ ಕ್ಷಣಿಕ ಸುಖಗಳಿಗೋಸ್ಕರ ನಾವು ಮುಂದೆ ಆಗಬಹುದಾದ ದುರಂತಗಳನ್ನು ಯೋಚನೆಯೇ ಮಾಡೋದಿಲ್ಲ ಇವತ್ತು. ಇವತ್ತು ಅಷ್ಟೇ, ನೀನು ಯಾರೇ ಆಗಲ್ಲ ಅನ್ಬೋದು, ನಿಮ್ಮ ತಂದೆ ತಾಯಿನೇ ದ್ವಂದ್ವತೆ ಮಾತಾಡ್ಬೋದು, ನಿಮ್ಮ ಫ್ರೆಂಡ್ಗಳು ಯಾರೋ ಮುಂದೆ ಹೋಗ್ಬೋದು, ಯಾರೋ ಹಿಂದೆ ಹೋಗ್ಬೋದು, ಇದು ಯಾವುದು ನಿನ್ನ ಕಣ್ಣಿಗೆ ಕಾಣಬಾರ್ದು. ಈ ಕುದುರೆಗಳಿಗೆ ಕಣ್ಣು ಕಟ್ತಾರಲ್ವ, ಆ ಕಡೆ ಈ ಕಡೆ ನೋಡಬಾರ್ದು.
ಆ ಕುದುರೆಗಳು ಪಕ್ಕದಲ್ಲಿ ಏನೋ ಯುದ್ಧ ನಡೀತಾ ಇದ್ರು ಅದಕ್ಕೆ ಗೊತ್ತಿಲ್ಲ, ಯಾಕಂದ್ರೆ ಅದು ಕಾಣ್ತಾ ಇರೋದು ಮುಂದೆ ಮಾತ್ರ ಅಲ್ವಾ. ಹಾಗಾಗಿ ನಮ್ಮ ಬದುಕು ಹಾಗೆ ಇರಬೇಕು. ಇಲ್ಲಿ ನೋಡ್ತಾ ಇರೋ ಎಲ್ರಿಗೂ ಹೇಳ್ತೀನಿ, ನಿಮ್ಗೆ ಏನೇ ಕನಸುಗಳಿದ್ದಾವ ಅದು ಧರ್ಮದಲ್ಲಿರಲಿ ಹಾಗೂ ಅದು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿರಲಿ. ಇನ್ನು ತೆವಳಕ್ಕೆ ಬರ್ತಾ ಇಲ್ಲ ಅಂದಾಗ ನೀವೆಲ್ಲೋ ಓಡೋಗಿ ಜಂಪ್ ಮಾಡೋದಕ್ಕೆ ಆಸೆ ಪಡೋದು ಅಪ್ರಬುದ್ಧತೆ. ಓಕೆ, ಅರ್ಥ ಆಯ್ತಲ್ಲ ನನ್ನ ಮಾತಿನ ಅರ್ಥ? ಅರೆ ಸರ್, ಥ್ಯಾಂಕ್ ಯು ಸರ್. ಸರ್ ನೀವು ಯಾವತ್ತೂ ಒಂದ್ ದಿವಸ ನನಗೆ ಫೋನ್ ಮಾಡಿ ಹೇಳ್ಬೇಕು ಸರ್. ನೀವು ಪೊಲೀಸ್, ನನಗೊಂದು ನಂಬಿಕೆ ಇದೆ, ನಿಮ್ ಖಂಡಿತ ನಿಮ್ಮ ಗಮನ ಹಾಗೂ ನಿಮ್ಮ ಸೃಷ್ಟಿಯ ನಿಮ್ಮ ರಚನೆಯ ವಿಚಾರಗಳೇ ಆ ಕಡೆ ಇರೋದ್ರಿಂದ ನೀವು ಅಲ್ಲಿ ಖಂಡಿತ ತಲುಪ್ತೀರಾ. ಬಟ್ ಯಾವತ್ತೂ ಒಂದ್ ದಿವಸ ನೀವು ನನಗೆ ಹೇಳಬೇಕು ನೀವು ಏನಾಗದಿರೋ ನನಗೆ ಅದು ಬೇಕಿಲ್ಲ. ಬಟ್ ನೀವು ಒಬ್ಬರು ಮಾನಸಿಕವಾಗಿ ಮನಃಶಾಂತಿ ಉಳ್ಳಂತಹ ವ್ಯಕ್ತಿಯಾಗಿ, ನಿಮ್ಮ ತಂದೆ ತಾಯಿಗೆ ಒಬ್ಬ ಮಗನಾಗಿ, ಈ ಸಮಾಜಕ್ಕೆ ಅತ್ಯಂತ ಶ್ರೇಷ್ಠ ನಾಗರಿಕನಾಗಿ ಬದುಕೋದನ್ನು ನಾನು ಅರ್ಥ ಮಾಡ್ಕೊಳ್ಬೇಕು. ಹಾಗೂ ನೀವು ಏನು ಅನ್ಕೊಂಡಿದ್ದೀರೋ ನೀವು ಖಂಡಿತ ಆಗ್ತೀರಾ, ನಾನು ಭರವಸೆ ಕೊಡ್ತಾ ಇದ್ದೀನಿ. ಯಾಕಂದರೆ ನಿಮ್ಮನ್ನು ನಾನು ಭವಿಷ್ಯ ನುಡಿತಾ ಇಲ್ಲ, ಯಾಕಂದರೆ ನಿಮ್ಮಲ್ಲಿ ಅಂತಹದೊಂದು ಛಲ ಇದೆ ಹಾಗೂ ಸರಿಯಾದ ಸಮಯಕ್ಕೆ ನೀವು ನನ್ನನ್ನು ತಲುಪಿದ್ದೀರಾ ಕೂಡ. ವೆಲ್ ಸರ್, ಶುರುವಿನಲ್ಲಿ ನನಗನ್ಸಿದ್ದು ಏನೋ ಗಡಿಬಿಡಿ ಗಡಿಬಿಡಿ ಮಾಡ್ತಾ ಇದ್ದೀರಾ, ಬಟ್ ನಿಮಗೆ ಅದೊಂದು ಕುತೂಹಲ ಇತ್ತು, ನಿಮ್ಗೆ ಅದೊಂದು ಖುಷಿ ಹಾಗೂ ಅದೊಂದು ದಡಬಡಾಯಿಸುವಿಕೆ ಆಯ್ತು ಅಷ್ಟೇ, ಅದು ಬಿಟ್ಟರೆ ಬೇರೇನೂ ಇಲ್ಲ. ಆ್ಯಂಡ್ ಗಾಡ್ ಬ್ಲೆಸ್ ಯು, ನಿಮ್ಮ ಪ್ರಯತ್ನದಲ್ಲಿ ನೀವು ಪ್ರತಿಶತ 100% ನಾಳೆನೇ ನಮ್ಮ ಬದುಕೇನೋ ಆಗ್ಬೋದು ಸರ್, ಬಟ್ ಕಡೆಯ ಕ್ಷಣದವರೆಗೂ ಎಕ್ಸಾಕ್ಟ್ಲಿ ಈ ಮಾತಿಗೋಸ್ಕರ ನಾನು ಕಾಯ್ತಾ ಇದ್ದೆ. ನೀವು ಈ ಮಾತು ಹೇಳೋದು ಕೇವಲ ನಿಮ್ಮ ಬಾಯಿಂದ ಬರಲಿತ್ತು, ನಿಮ್ಮ ಮನಸ್ಸಿಂದ ಬಂತು. ಕಾರಣ ಇಷ್ಟೇ, ನೀವು ಇಂತಹ ವಿಚಾರಗಳೊಂದಿಗೆ ತೊಡಗಿಕೊಂಡಾಗ ನಿಮ್ಮ ಬದುಕಿನ ರೀತಿಯೇ ಬೇರೆ ಸರ್. ಈಗ ಈ ಅಧ್ಯಾತ್ಮ ಅಥವಾ ಈ ರೀತಿ ಮೋಟಿವೇಶನ್ ಅಥವಾ ಈ ರೀತಿ ಏನೋ ಸಾಧಕರ ಸಹವಾಸ, ನಿಮ್ಮ ಬದುಕು ಇಂತಹವರೊಂದಿಗೆ ಸೇರ್ಕೊಂಡಾಗ ನೀವು ಯೋಚನೆ ಮಾಡೋ ರೀತಿನೇ ಬೇರೆ. ಎಕ್ಸಾಕ್ಟ್ಲಿ, ಈ ಜಗತ್ತು ಮೊದಲು ಅದನ್ನು ಕಲಿಬೇಕು. ಎಲ್ಲರೂ ಪ್ರತಿ ಸಾರಿ ಬಂದು ನಿಮ್ಮ ಕಣ್ಣೀರನ್ನು ಒರೆಸ್ಲಿಕ್ಕೆ ತಯಾರಿರೋದಿಲ್ಲ. ನಿಮ್ಮ ಮನೆಯ ಪರಿಸ್ಥಿತಿಗಳು ಹಾಗೂ ಸ್ವತಃ ನಿಮ್ಮ ಪರಿಸ್ಥಿತಿಗಳು, ನಿಮ್ಮ ತಂದೆ ತಾಯಿ ನಿಮಗೋಸ್ಕರ ಮಾಡಿರುವ ತ್ಯಾಗ, ಇವೆಲ್ಲವೂ ಕೂಡ ನಿಮ್ಮನ್ನು ಸಾಧನೆಗೆ ಪ್ರೇರೇಪಿಸಬೇಕೇ ಹೊರತು ಯಾರೋ ಸಾಧಕರ ಮಾತಲ್ಲ. ಬೇರೆಯವರ ಮಾತುಗಳು ಯಾವತ್ತಿಗೂ ಅವರ ಎಂಜಲು ಅಂತ ಜ್ಞಾನಿಗಳು ಹೇಳ್ತಾರೆ. ಅವ್ರು ಮಾಡಿದ್ದನ್ನು ಅವ್ರು ಹೇಳ್ತಾ ಇದ್ದಾರೆ, ಬಟ್ ನೀವು ಹಂಗೆ ಹೇಳೋ ಒಂದು ದಿವಸ ಬರಬೇಕಂದ್ರೆ ಸ್ವತಃ ನಿಮಗೆ ನೀವು ಸ್ಫೂರ್ತಿ ಆಗಬೇಕೇ ಹೊರತು ಇನ್ಯಾರೋ ಕೊಟ್ಟಂತಹ ಸ್ಫೂರ್ತಿ ಒಂದು ರಾತ್ರಿಗೆ ಸೀಮಿತವಾಗಬಹುದು. ಬಟ್ ನಿಮ್ಮ ಮನೆಯ ಬಡತನ, ನಿಮ್ಮ ತಂದೆ ತಾಯಿ ನಿಮಗೋಸ್ಕರ ಮಾಡಿರೋ ತ್ಯಾಗ, ಅವರು ಎಷ್ಟೋ ಸಾರಿ ಹೊಟ್ಟೆ ಬಟ್ಟೆ ಕಟ್ಟಿ 1 rupee ತಿಂದ್ರೋಗುತ್ತೆ ಉಂಡ್ರೋಗುತ್ತೆ ಅಂತ ಕೂಡಿಟ್ಟು ನಿಮ್ಗೆ ಬದುಕಿಸಿದ್ದಾರೆ ಸರ್. ಹಾಗಾಗಿನೇ ನಾನು ನಿಮಗೆ ಅದನ್ನು ಸಿ, ಅದು ಅವ್ರ ಕರ್ತವ್ಯ ಅಂತ ಹೇಳಿದ್ರು ಕೂಡ ಅವರೊಬ್ಬ ವ್ಯಕ್ತಿಯಾಗಿ ಅವರ ಎಷ್ಟೋ ಖುಷಿಗಳನ್ನು ನಿಮಗೋಸ್ಕರ ತ್ಯಾಗ ಮಾಡಿಬಿಟ್ಟಿದ್ದಾರೆ. ಇವತ್ತು ಹೆತ್ತ ತಂದೆ ತಾಯಿನ ಎಷ್ಟೋ ಜನ ಮಕ್ಕಳನ್ನೇ ನೋಡ್ಕೊಳ್ಳೋದಿಲ್ಲ, ಯಾಕಂದರೆ ನನ್ನ ಖುಷಿ ನನಗೆ ಮುಖ್ಯ ಅಂತ ಹೋಗೋರಿ ನಡುವೆ ನಿಮ್ಮ ತಂದೆ ತಾಯಿ ಅವರು ಎಷ್ಟೋ ತ್ಯಾಗಗಳನ್ನ ಬಲಿ ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ನಿಮ್ಮ ಮೇಲೆ ಅವರು ಭರವಸೆ ಇಟ್ಟರು. ಯಾರು ನಿನ್ನವರು ಅಂತ ಅಂದಾಗ ಭಗವಾನ್ ಬುದ್ಧರು ಒಂದು ಮಾತು ಹೇಳ್ತಾರೆ, ಇಡೀ ಜಗತ್ತು ನಿನ್ನ ವಿರುದ್ಧ ತಿರುಗಿ ಬಿದ್ದಾಗ ನಿನ್ನ ಕಷ್ಟದ ಸಮಯದಲ್ಲೂ ಕೂಡ ನಿನ್ನ ಪರ ಒಂದೇ ಒಂದು ಮಾತಾಡ್ತಾರಲ್ಲ, ಅವ್ರು ನಿನ್ನವರು. ಹಾಗಾಗಿ ಈ ಬದುಕಿನ ಸತ್ಯಗಳನ್ನು ಅರ್ಥ ಮಾಡಿಕೊಂಡು ಒಬ್ಬ ಯುವಕನಾಗಿ ಹುಟ್ಟಿರೋ ಒಬ್ಬ ಮನುಷ್ಯ, ಯಾರಿಗೋ ಮಗನಾಗಿ ಬಿಟ್ಬಿಡು, ಒಬ್ಬ ಮನುಷ್ಯನಾಗಿ ಇಲ್ಲಿ ನಿನ್ನ ಹೆಜ್ಜೆ ಗುರುತನ್ನು ಇಟ್ಟೋವು. ನೀನೊಬ್ಬ ಹಳ್ಳಿಯಿಂದ ಬಂದಿದೆಯೋ ಗುಡ್ಸ್ಲಿಂದ ಬಂದಿದೆಯೋ ನಿನ್ನ ಶುರು ಎಲ್ಲಾಯಿತು ಮುಖ್ಯ ಅಲ್ಲ, ಬಟ್ ಅಂತಿಮವಾಗಿ ಎಲ್ಲಿಗೆ ಹೋಗಿ ತಲುಪ್ತೀಯ ಅದು ಮುಖ್ಯ. ಇವತ್ತು ಎಲ್ಲ ಸಾಧಕರ ಮೂಲ ಯಾರೋ ಒಬ್ಬ ಗುಡಿಸ್ಲಲ್ಲಿ, ಯಾರೋ ಒಬ್ಬ ರೈಲ್ವೆ ಸ್ಟೇಷನಲ್ಲಿ ಎಲ್ಲೆಲ್ಲೋ ಹುಟ್ಟುಬಿಟ್ಟು ಅರ್ಥಾತ್ ಅವರ ಜರ್ನಿ ಶುರುವಾಗಿದ್ದ ಜಾಗಗಳು ಬೇರೆ ಇರ್ಬೋದು, ಬಟ್ ಅಂತಿಮವಾಗಿ ಸೇರಿದ್ದೆಲ್ಲ ಮಹಾತ್ಮರ ಜಾಗಕ್ಕೆ. ಅದರ ಅರ್ಥ ನನ್ನ ಗುಡಿಸ್ಲಲ್ಲಿ ಹುಡ್ದೆ, ನನ್ನ ಅಪ್ಪ ಅಮ್ಮ ಬಡವರು, ಇದೆಲ್ಲವೂ ನಿಮ್ಮ ಸೋಲಿಗೆ ನೀವು ಕೊಡೋ ಸಮರ್ಥನೆಗಳಷ್ಟೇ.
ಇಲ್ಲಿರೋ ಇಲ್ಲಿ ಕೇಳ್ದಾರು ಒಬ್ಬೊಬ್ಬರ ಬದುಕು ವಿಚಿತ್ರ ಸರ್. ಇಲ್ಲಿ ಯಾರೋ ಹೌದು ನನಗಿಂತ ಬಡತನದಲ್ಲಿ ಹುಟ್ಟು ಬಂದ್ರು, ನಿನಗಿಂತ ಬಡತನದಲ್ಲಿ ಹುಟ್ಟು ಬಂದ್ರು. ಇದಾರೆ ಸರ್ ನಾನು ಕೇಳ್ತೇನೆ ಸರ್, ಅಂದ್ರೆ ನಾವ್ ಕಷ್ಟ ನಮ್ ಮತ್ತೆ ಕಷ್ಟ ಇದ್ದವ್ರು ನಿಮ್ ನಿಮ್ ಕಡೆ ಹೇಳ್ಕೊತಿರ್ತಾರಲ್ಲ ಸರ್ ಅದ. ಎಕ್ಸಾಕ್ಟ್ಲಿ, ಅದೊಂದೇ ಬಹಳ ದೊಡ್ಡ ಉದ್ದೇಶ ಈ ಕಾರ್ಯಕ್ರಮದ್ದು. ಯಾಕಂದ್ರೆ ನಾನು ಈ ಮೂಲಕ ತಿಳಿಸಬೇಕು ನಿನ್ನ ಕಷ್ಟ ಇಲ್ಲಿ ಏನೂ ಅಲ್ಲ, ಇದಕ್ಕಿಂತ ಮೀರಿದ ಕಷ್ಟಗಳಲ್ಲಿ ಇಲ್ಲಿ ಜನ ನಲುಗ್ತಾ ಇದ್ದಾರೆ ಅಂತ. ಹಾಗಂದ್ರೆ ನಿನ್ನ ಕಷ್ಟ ಕಷ್ಟ ಅಲ್ಲ ಅಂತ ಅಲ್ಲ, ಬಟ್ ನಿನ್ನದು ಕೊಂಚ, ಬಟ್ ಅದಕ್ಕೂ ಮೀರಿದ ವಿಚಾರಗಳ ಜೊತೆ ಇಲ್ಲಿ ಸಂಘರ್ಷ ಮಾಡ್ತಾ ಇದ್ದಾರೆ ತುಂಬಾ ಜನ. ಆ್ಯಂಡ್ ಒಳ್ಳೆಯದಾಗಲಿ ಸಂಗಮೇಶ್, ನಂಗೆ ಬಹಳ ಖುಷಿಯಾಯಿತು. ಆ್ಯಂಡ್ ನಿಮ್ಮ ಬದುಕು, ನಿಮ್ಮ ಜರ್ನಿ ಎಲ್ಲವೂ ಕೂಡ ಸುಮಂಗಳವಾಗಿ ಅದ್ಭುತವಾಗಿ ಏನು ಸಾಗವಾಗಿ ಮುಂದೆ ಹೋಗಲಿ. ಆ್ಯಂಡ್ ನಿಮ್ಮ ಪ್ರಾಮಾಣಿಕ ಪ್ರಯತ್ನ, ನಿಮ್ಮ ಆತ್ಮಸಾಕ್ಷಿಯಾಗಿಯೂ ಕೂಡ ಯಾವ ಕೆಟ್ಟ ವಿಚಾರಗಳೊಂದಿಗೆ ತೊಡಗಿಕೊಳ್ಳದೇನೆ ನೀವು ಪ್ರಯತ್ನ ಮಾಡಿ, ನಿಮ್ಮಿಕ್ಕಿದ್ದೆಲ್ಲವೂ ಭಗವಂತನ ಇಚ್ಛೆ, ಅವನನ್ನು ನಂಬಿ, ಒಳ್ಳೆಯದಾಗಲಿ. ಥ್ಯಾಂಕ್ ಯು ಸೋ ಮಚ್, ಒಳ್ಳೆಯದಾಗಲಿ. ಸ್ನೇಹಿತರೆ, ನಾನು ತುಂಬ ಸಾರಿ ಅಂದ್ಕೊಳ್ತೀನಿ, ನಮ್ಮ ಯುವಜನತೆ, ಅದು ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಈ ಯುವಜನತೆ ಯಾವಾಗ ಕೀಳಿರಿಮೆಯಿಂದ ಒಂದು ದೇಶದಲ್ಲಿ ನಲುಗುತ್ತಾರೆ ಆ ದೇಶದ ಭವಿಷ್ಯ ತುಂಬ ಕೆಟ್ಟದಾಗಿರುತ್ತೆ. ಆ ಯುವಜನತೆ ಏನೂ ಸಾಧಿಸದೇ ಇದ್ದರೂ ಕೂಡ ಅವರ ಬಗ್ಗೆ ಅವರಿಗೆ ಎಲ್ಲೋ ಒಂದು ರೀತಿ ಕೀಳಿರಿಮೆ ಇದೆ ಅಂದ ತಕ್ಷಣವೇ ಆ ದೇಶದ ಭವಿಷ್ಯ ಮುಗಿದೋಯಿತು. ಹಾಗಾಗಿ ದಯವಿಟ್ಟು ನಾನು ಹೇಳುವಂಥದ್ದು, ನಿಮ್ಮ ಮೇಲೆ ನೀವು ನಂಬಿಕೆ ಇಡಿ, ನಿಮ್ಮ ಕನಸುಗಳ ಮೇಲೆ ನೀವು ನಂಬಿಕೆ ಇಡಿ, ಅಕ್ಕಪಕ್ಕದವರು ಏನು ಹೇಳ್ತಾ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ ಏನು ಹೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ, ಮುಖದ ಮೇಲೆ ಒಂದು ನಗು ಇರಲಿ, ಬಟ್ ನಿಮ್ಮ ಸಾಧನೆಯ ಮೇಲೆ ನಿಮಗೊಂದು ಹಿಡಿತ ಇರಲಿ, ಒಂದು ನಂಬಿಕೆ ಇರಲಿ, ಆಗ ಮಾತ್ರ ನೀವು ಸಾಧಿಸಬಹುದು. ಒಳ್ಳೆಯದಾಗಲಿ. ನಿಮ್ಮ ಹೆಸರು? ನಮ್ಮ ಹೆಸರು ಬಸಲಿಂಗಪ್ಪ ಅಂತಂದು. ಬಸಲಿಂಗಪ್ಪ ಚಾಟ್ಗಟ್ಟೆಯಲ್ಲಿ ಬಸವ ಅಂತ ಇಟ್ಕೊಂಡ.